ಹೋಯ್ ನಮಸ್ಕಾರ ಇವತ್ತಿನ ಚಿಟ್ಚಾಟ್ ಕಾರ್ಯಕ್ರಮಕ್ಕೆ ದೈಜಿವರ್ ಟಿ ವಿ ಕಡೆಯಿಂದ ಮತ್ತು ನಾನು ಸುನೀಲ್ ಪಾಂಡೇಶ್ವರ ನಾನು ದಿನೇಶ್ ಬಂಧವಿ ನಮ್ಮಿಬ್ಬರ ಕಡೆಯಿಂದ ನಿಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಇವತ್ತಿನ ಚಿಟ್ಚಾಟ್ ಕಾರ್ಯಕ್ರಮ ಎಂತ ಅಂದರೆ ಪ್ರತಿಯೊಬ್ಬರ ಜೀವನದಂಗೂ ನೆನಪಿಗೇನು ಬರ ಇಪ್ಪುದಿಲ್ಲ ನಮ್ಮ ಜೀವಮಾನದಂಗೆ ಸುಮಾರು ನೆನಪುಗಳಿರುತ್ತೆ ಪ್ರತಿಯೊಂದೂ ನಮಗೆ ನೆನಪಂಗೆ ಇಟ್ಕೊಂಬಕಾಗ್ತೋ ಇಲ್ಲೇ ಗೊತ್ತಿಲ್ಲ ಆದರೆ ಕೆಲವೊಂದು ಘಟನೆಗಳನ್ನು ಸನ್ನಿವೇಶಗಳನ್ನು ವ್ಯಕ್ತಿಗಳನ್ನು ನಮ್ಮ ಜೀವಮಾನ ಇಡೀ ಮರುಕೆ ಸಾಧ್ಯ ಇಲ್ಲ ಅಂತಹ ನೆನಪುಗಳನ್ನು ನೀವು ನಮ್ಮೊಟ್ಟಿಗೆ ಹಂಚ್ಕೊಳಕ ಅದಕ್ಕೆ ನಾವು ಒಂದು ಚಂದದ ಹೆಸರು ಕೊಟ್ಟಿತ್ತು ಬೆಂಚ್ ಎಂಡ್ ಅಂದೇಳಿ ನೆನಪು ಹೊಯ್ದಿದ್ದ ನೆನಪು ನಿಮ್ಗೆ ಅಂಥ ನೆನಪುಗಳಿದ್ರೆ ಟಿ ವಿ ಸ್ಕ್ರೀನ್ ಮೇಲೆ ನಂಬರ್ ಬರ್ತೈತೆ ಆ ನಂಬರಿಗೆ ಕಾಲ್ ಮಾಡಿ ನಿಮ್ಗೆ ಬೇಕಾದ್ರೆ ಹೇಳ್ತೀವಿ 0820-429-5570 ಈ ನಂಬರಿಗೆ ಕಾಲ್ ಮಾಡಿ ನಿಮ್ಮ ನೆನಪುಗಳನ್ನು ನಮ್ಮೊಟ್ಟಿಗೆ ಹಂಚ್ಕೊಳ್ಳಿ ನೆನಪುಗಳಲ್ಲಿ ಸಿಹಿ ನೆನಪು ಕಹಿ ನೆನಪು ಎಲ್ಲದೂ ಇರುತ್ತೆ ಕೆಲವು ನೆನಪು ಆಗ ಅದು ಕಹಿ ಘಟನೆ ಆಗಿರ್ಬೋದು ಅದನ್ನು ಈಗ ನೆನಪು ಮಾಡ್ಕೊಂಡ್ರೆ ನಿಮಗೆ ನೆಗೆ ಬದುತ್ತೆ ಅಂಥ ಘಟನೆ ಇರ್ಬೋದು ಅಥವಾ ಕೆಲವು ಸವಿಕ್ಷಣಗಳಿರ್ಬೋದು ಅದೀಗ ನೆನಪು ಅದು ಕಹಿ ಘಟನೆ ಆಗಿರ್ಬೋದು ಅಥವಾ ಕೆಲವರು ಕದ್ದು ಬೀಡಿಸಿರೋದಿರ್ಬೋದು ಅಷ್ಟೊತ್ತಿಗೆ ಅದು ಖುಷಿ ಕೊಟ್ಟಿಪ್ಪು ಸಾಕು ಆದರೆ ಈಗ ಎಣಿಸಿರೋದು ನಾವು ಆಗತ್ತಾ ಹಂಗೆ ಮಾಡೋಕ್ಕಾಗ ಅಂತ ಅಂದ್ಕೊಂಡಿಪ್ಪು ಘಟನೆ ಇರ್ಬೋದು ಆ ಥರದ್ದು ತುಂಬ ಘಟನೆಗಳಿರುತ್ತೆ ಪ್ರತಿಯೊಬ್ಬನ ಜೀವನದಂಗೆ ನೀವು ಆಡದ ಆಟ ಇರ್ಬೋದು ತಿಂದ ತಿಂಡಿ ಇರ್ಬೋದು ನೋಡಿದ ಪಿಕ್ಚರ್ ಇರ್ಬೋದು ನಿಮ್ಮ ಸಣ್ಣದಲ್ಲಿ ಮಾಡಿದ ಕೈಕೋಚಿ ಇರ್ಬೋದು ಪ್ರತಿ ಒಂದನ್ನು ನಿಮ್ಗೆ ಯಾವುದು ನಮ್ಮೊಟ್ಟಿಗೆ ಹಂಚ್ಕೊಳಕ್ಕೆ ಅನ್ಸುತ್ತೆ ಅಥವಾ ನಿಮಗೆ ನಮ್ಮ ಜೀವಮಾನದಂಗೆ ಇದೇ ಮರು ಕಾಯ್ದಿದ್ದ ನೆನಪು ಅಂತ ಅನ್ಸುತ್ತೆ ಆ ನೆನಪುಗಳನ್ನು ನಮ್ಮೊಟ್ಟಿಗೆ ಹಂಚ್ಕೊಳ್ಳಿ ದಿನೇಶ್ರೇ ಈಗ ನಿಮ್ಮ ಜೀವಮಾನದಂಗೂ ಈಗ ನೆನಪು ಕೆಲವು ನೆನಪುಗಳನ್ನು ನಮಗೆ ಮರಿಯು ಕಾಯ್ದಿದ್ದ ನೆನಪು ಇರುತ್ತೆ ಅಂತ ನೆನಪು ಯಾವ್ದಾರು ನೀವು ಬೀಡಿಸಿ ಅಂದ್ರೆ ಹೇಳೋತಿ ನೆನಪಾಯ್ತು ನಮ್ಗೆ ಗಳಿಕೆಲ್ಲ ನಾವು ಬೀಡಿ ಅಲ್ಲ ಈ ಓಲಿ ಕಡ್ಡಿ ಇತ್ತಲ್ಲ ಓಲಿ ಕಡ್ಡಿ ಓಲಿಗೆ ಹಾಕಿ ಒಂದೆರಡು ದಮ್ಮ ಚಿಚ್ಚಿ ಎಳದರ್ ಕಣಗೆಲ್ಲ ಮಾಡಿತ್ತು ಬಟ್ ಈಗ ನಮ್ಗೆ ಅದು ತಪ್ಪಾಣಿ ಸರಿ ನೆನಪತ್ತ ಮತ್ತೆ ಈಗ ಹಳೆ ನೆನಪು ಬಗ್ಗೆ ಹೇಳುದಾದ್ರೆ ಈಗಳಿಕೆಲ್ಲ ಒಳ್ಳೆ ವ್ಯವಸ್ಥೆಗಳಿತ್ತು ಹಾಲಿನ ಚಾ ಇದ್ದಿತ್ತು ಆಗಳಿಕ ಹಂಗಲ್ಲ ಈ ಕಣ್ ಚಾ ಮಾಡಿ ಅದಕ್ಕೆ ಬೆಲ್ಲದ ಚಾ ಮಾಡಿ ಕೊಡ್ತಿದ್ರು ಜೊತೆಗೆ ಗೇಣಗ್ ಸುಡ್ತಾ ಇದ್ರು ಬೇಯಿಸ್ತಾ ಇದ್ರು ಈಗ ಎಲ್ಲರ ಮನೆಗೆ ಇಡ್ಲಿ ಐಕ್ ಸಾಂಬಾರ್ ಐಕ್ ಕೋಳಿ ಪದಾರ್ಥ ಐಕ್ ಆಗಳಿಕದೊಂದು ಬೆಳಗ್ಗೆ ಹೋಯ್ ತಂಗಳ ಹಂಗೆ ತುಂಬಾ ಕೆಲವರಿಗೆಲ್ಲ ಬಡತನ ಇದ್ದಿತ್ತು ಈಗಳಿನ ಮಕ್ಕಳಿಗೆ ತಂಗಳ ಅಂದ್ರೆ ಅಂತಂದ್ರೆ ಗೊತ್ತಿಲ್ಲ ನೂಡಲ್ಸ್ ಪಿಜ್ಜಾ ಬರ್ಗರ್ ಮ್ಯಾಗಿ ಆಯ್ಕೆ ಆ ತರ ಕಾಲ ನಂಗೂ ನೀವು ಹೇಳೋತಿಗೆ ನೆನಪತ್ತೆ ಗಂಜಿ ಚಳಿ ಎಂಬತ್ತಿಗೆ ಆಷಾಢಿ ತಿಂಗಳಂಗೆ ನಾವು ಸಣ್ಣ ತುಂಬಾ ಸಣ್ಣರ ಆಷಾಢಿ ತಿಂಗಳಂಗೆ ಅಮ್ಮ ನೆಟ್ಟಿಗೆ ಎದ್ದಿಗೆ ಹೋಗ್ಬೋದು ಅಮ್ಮ ನೆಟ್ಟಿಗೆ ಎದ್ದಿಗೆ ಹೋಗಿ ಆಷಾಢಿ ಒಡ್ರಂತಾರಲ್ಲ ಆ ತರ ಬೀಸು ಗಾಳಿ ಮಳೆಯಂಗೆ ನಟ್ಟಿ ಮಾಡಿ ಬಪ್ಪತಿ ಬೆಳಿಗ್ಗೆ ಕೊಡೋಕೆ ಬೆಳಿಗ್ಗೆ ತಿಂಡಿ ಕೊಟ್ಟದ್ದ ಉಪ್ಪಿಟ್ಟು ಅವಲಕ್ಕಿನ ಮಟ್ಟಿಂಗ್ ಕಟ್ಕೊಂಡು ಬಂದು ನಮಗೆ ಕೊಡ್ತಿದ್ದಾಳೆ ಅದು ಚಂಡಿ ಹತ್ತಿರಲ್ಲ ಅಮ್ಮ ಚಂಡಿ ಗೊಬ್ಬರ ಇರ್ತರು ಆ ಉಪ್ಪಿಟ್ಟು ಅವಲಕ್ಕಿ ಇತ್ತಲ್ಲ ಚಂಡಿ ಆಯ್ಪುದಿಲ್ಲ ಆ ಥರದ ನೆನಪುಗಳು ತುಂಬ ಇತ್ತು ಅದು ಮತ್ತು ಅದು ಹಾಗೆ ಈಗ ನಾನು ಹಾಗೆ ನಮ್ಮ ಮನೆಗೆ ಕಿರಿಮಗ ಅಲ್ಲ ಕಿರಿಮಗ ಅಂದರೆ ಉಕ್ಷಿ ಬಿಚ್ಕೊಂಡು ಕೊಡೋ ಅಭ್ಯಾಸ ಇತ್ತು ಮತ್ತೊಳದರೆಗಳು ಒಂಚೂರು ಬೇಜಾರತ್ತ ಆ ವಿಷಯದಲ್ಲಿ ನಮಗೂ ನನ್ನ ಅಬ್ಬಿ ಕೂಡ ಹಾಗೆ ಮಟ್ಟಂಗೆ ಚೇಂಜ್ ಕಂಡು ತಗೊಂಡು ಬಂದು ಕೊಟ್ಟದ್ದು ಇನ್ನು ನೆನಪಿತ್ತು ಹಾಗೆ ಕಾಣಿ ಈಗ ಕೊರೋನಾ ಬಂದಿತ್ತು ಕೊರೋನಾ ಬಂದು ಎಲ್ಲರೂ ಸ್ವಲ್ಪ ಟೆನ್ಷನ್ ಹಂಗಿದ್ರು ಕೆಲಸ ಇಲ್ಲ ಲಾಕ್ಡೌನ್ ನಮ್ಮ ಉಡುಪಿ ಗ್ರೀನ್ ಝೋನ್ ಹಂಗಿದ್ರು ಕೆಲವು ನಮ್ಮ ಕರ್ನಾಟಕದ ಪರಿಸ್ಥಿತಿ ಇರ್ಬೋದು ನಮ್ಮ ದೇಶದ ಪರಿಸ್ಥಿತಿ ಇರ್ಬೋದು ತುಂಬ ಕೆಟ್ಟದಾಯಿತ್ತು ಮುಂದೆ ಎಂತ ಅಂದೇಳಿ ಗೊತ್ತಿಲ್ಲ ಅಂಥ ಸಂದರ್ಭದಲ್ಲಿ ಈ ಕೊರೋನಾ ಎಂಬುದು ತುಂಬ ನಮ್ಗೆ ಹಿಂದಿನ ನೆನಪುಗಳನ್ನು ಮಾಡಿಕೊಟ್ಟಿತ್ತು ಏನೋ ಅನ್ಸುತ್ತೆ ಕಾಣಿ ನಾವು ದುಡ್ಡಿನಿಂದ ಓಡ್ತಿದ್ದಿತ್ತು ಅಂಥದಕ್ಕೆ ಒಂದು ಸಣ್ಣ ವೈರಾಣು ಕಣ್ಣಿಗೆ ಕಾಣದಿದ್ದ ಒಂದು ಕ್ರಿಮಿ ಒಂದು ಬಂದು ಬ್ರೇಕ್ ಹಾಕತ್ತಂದರೆ ಎಣಿಸಿ ನಮಗೀಗ ಎಷ್ಟೋ ಹಳೆ ನೆನಪುಗಳಾಯ್ತು ಈಗ ಮನೆಯಂಗೆಲ್ಲರೂ ಇದಾಡ್ತಿದ್ರು ಲೂಡೋ ಆಡ್ತಿದ್ರು ಸಟ್ ಆಡ್ತಿದ್ರು ಬೆಂಚಂಡ್ ಆಡ್ತಿದ್ರು ಚನ್ನೆಮಣ್ಣೆ ಆಡ್ತಿದ್ರು ಇದೆಲ್ಲ ನಾವು ಆಡಿಬಿಟ್ಟದ ಆಟ ಈಗಿನ ಮಕ್ಕಳಿಗೆ ಮೊಬೈಲ್ ಗೇಮ್ ಬಿಟ್ಟರೆ ಬೇರೆ ಗೇಮ್ ಗೊತ್ತಿರಲಿಲ್ಲ ತಿಂಡಿ ಗೊತ್ತಿರಲಿಲ್ಲ ಪಿಜ್ಜಾ ಬರ್ಗರ್ ಅದೇ ತಿನ್ಕೊಂಡಿದ್ದದ್ದು ಬಟ್ ಈಗ ಅಮ್ಮ ಮನೆಗೆ ಪಿಜ್ಜಾ ಬರ್ಗರ್ ಸಿಕ್ಕುದಿಲ್ಲ ಮನೆಗೆ ದ್ವಾಸಿ ಮಾಡ್ಕೆ ಉದ್ದಿನ ದ್ವಾಸಿ ಮಾಡ್ಕೆ ಈಗ ಮಕ್ಕಳ ಈಗ ಮನೆ ಹಾ ಎಸ್ ಕರೆಕ್ಟ್ ಅದು ಮನೆಗೆ ಉಂತಿದ್ರು ಅದು ಮೇನ್ ಪಾಯಿಂಟ್ ಅಲ್ಲ ಮನೆಗೆ ಉಂತಿದ್ರು ಮತ್ತೆ ಆ ಗಂಡ ಹೆಂಡತಿ ಒಂದು ಆಫೀಸಿಗೆ ಅವ್ರ ಮಕ್ಕಳು ಒಂದು ಆಫೀಸಿಗೆ ಅಲ್ಲಿಲ್ಲ ಎಲ್ಲ ಒಂದೊಂದು ಮದಿ ಹೋತಿದ್ರು ಬಟ್ ಈಗ ಎಲ್ಲರೂ ಮನೆಗೆ ಇದ್ರು ಅದು ತುಂಬಾ ಒಳ್ಳೆ ಪಾಠ ಹೇಳಿ ಜೀವನ ಪಾಠ ಹೇಳಿಕೊಟ್ಟಿತ್ತು ಅಂದ್ರೆ ಹೇಳ ಕರೋನಾ ಅಂಬುದು ಹೌದು ಏಕಾಣಿ ನಂಗೆ ಗೊತ್ತಿದ್ದಂಗೆ ಮೊದಲು ನಾವು ಸಣ್ಣದ ಇಪ್ಪತ್ತಿಗೆ ಮನೆ ಮನೆಗೆ ತುಂಬ ಸಂಪ್ರದಾಯಗಳೆಲ್ಲ ಇದ್ದಿತ್ತು ಆ ಸಂಪ್ರದಾಯಗಳೆಲ್ಲ ಈಗ ಇಲ್ಲ ಮೊದಲು ಮದಿ ಹತ್ತಿದ್ದಿತ್ತು ಈಗ ಕಾಣಿ ಲಾಕ್ಡೌನ್ ಬಂದ ಪುನಃ ಮನೆ ಮದಿ ಶುರು ಆಯ್ತು 15 ಜನರ ಮದಿ ಮೊದಲು ಮನೆ ಮದಿ ಅದು ನಮ್ಮ ಅಜ್ಜಿ ಹೇಳುದ ಅವ್ರ ಮದಿಯಲ್ಲ ಅಪ್ಪತ್ತಿಗೆ ಮನೆ ಮದಿ ಭಟ್ರು ಇರಲ್ಲ ಪುರೋಹಿತರು ಇರಲ್ಲ
ಗುರ್ಕಾರಾಮ್ ಮನೆ ಮದಿ ಮಾಡ್ತಿದ್ದ, ಅವನೇ ಅವನೇ ಎಲ್ಲ ಮುತುವರ್ಜಿ ವಹಿಸ್ಕೊಂಡು ಮದಿ ಮಾಡ್ತಿದ್ದ. ಸಿಂಪಲ್ ಮದಿ, ನಂಬಿಕೆ ನಂಬಿಕೆ ಮಾತು ಕೊಡುದು. ಈಗ ಮರವಂತೆ ಆ ಸೈಡ್ ಎಲ್ಲ ಕೆಲವದು ಇತ್ತು, ಗುರ್ಕರ್ ಮತ್ತೆ ಮದುವೆ ಗಂಡಿನ ಹೆಣ್ಣಿನ ಕಡೆಯವ್ರ ಇಬ್ಬರು ಮಾತು ಕೊಡುದು, ಆ ಸಂಪ್ರದಾಯ ಈಗಳು ಇತ್ತು. ಬಟ್ ಈ ಕಡೆ ಸ್ವಲ್ಪ ಅದು ಇಲ್ಲ. ನಾನೊಂದ್ಸಲ ನಮ್ಮ ಮಾವನ್ ಮದಿ ಅದೆಲ್ಲ ಕಂಡಿದೆ. ಅಲ್ಲ ಮಾತು ಅಂದ್ರೆ ಕಾಣಿ, ಆ ನಂಬಿಕೆಗಳಿಗೆ ಎಷ್ಟು ಬೆಲೆ ಇದ್ದಿತ್ತು ಆಗಳಿಕೆ. ಬ್ರಿಟಿಷರು ಬಂದು ಹೋದ ಮೇಲೆ ಏನು ಕಾಗದ ಪತ್ರಗಳೆಲ್ಲ ಬಂದದ್ದು. ಮೊದ್ಲೆಲ್ಲ ನಂಬಿಕೆ ಎಲ್ಲ ಒಂದು ಮಾತು ಅಂದ್ರೆ ಮಾತು, ಆ ಮಾತಿನ ಮೇಲೆ ಎಲ್ಲ ನಡೀತಿತ್ತು. ಈಗ ಮದಿ ಡೈವರ್ಸ್ ಆಗ್ಬೋದಿತ್ತು, ಇಪ್ಪುಕುದಾಕ ಅದಲ್ಲ. ಮೊದ್ಲಲ್ಲ ಅದು ಹಾಂಗೆ ಇರಲಿಲ್ಲ, ಒಂದು ನಂಬಿಕೆ ಮೇಲೆ ಜೀವನ ಸಾಕ್ತಿ ಇತ್ತ. ಅದೇ ನಂಬಿಕೆ ವಿಷಯದಂಗೆ ಬಂದಂಗೆ ಕಾಣಿ, ಅಲ್ಲ ಮದುವೆ ಎಲ್ಲ ಯಾವುದೇ ಶಾಸ್ತ್ರಗಳೆಲ್ಲ ಈಗ ಮಾಡ್ಕೊಂಡು ಶಾಸ್ತ್ರಗಳು ಕೆಲವದೆಲ್ಲ ಸಪ್ತಪದಿ ಅದೆಲ್ಲ ನಮ್ಮ ಆಗಳಿಗೆ ಅಜ್ಜಿ ಹೇಳುದು ನಮ್ಮ ಕಾಲದಂಗದಲ್ಲಿ ಇರಲಿಲ್ಲ. ಗುರ್ಕರ್ ಮನೆ ಹಿರಿಯರೆಲ್ಲ ಕೊಟ್ಟು ನಮ್ಮ ಗಂಡು ನಿಮಗೆ ನಿಮ್ಮ ಹೆಣ್ಣು ನಮ್ಗಂದಳಿ ಒಂದು ಮಾತು ಕೊಟ್ಟರೆ ಅದು ಸಾವಲವರಿಗೂ ಅವ್ರ ಗಂಡ ಹೆಂಡತಿ ಒಟ್ಟಿಗಿರ್ತಿದ್ದ. ಆ ಮದಿಗಳೆಲ್ಲ ಪಾವಿತ್ರ್ಯತೆ ಇರ್ತಿತ್ತು ಅಂದಳಿ ಎಲ್ಲ ಹೇಳ್ತಾರೆ. ಈ ಮಾತು ಕೊಡೋದು ಬಗ್ಗೆ ಹೇಳುದಾದ್ರೆ ಈಗ ತುಂಬಾ ಅಂದ್ರೆ 80-85 ವರ್ಷದವ್ರು ಈಗ ನಮ್ಮ ಮನೆಯಲ್ಲ ಇದ್ರೆ ನಮ್ಮ ಅಜ್ಜಿ ಇದ್ರು ಅವ್ರು ಹಂಗೆ ಎಂತದ ಮನೆಗೆ ಎಂತದ ಪ್ರೋಗ್ರಾಮ್ ಇರಲಿ ನೇರ ಮನೆಗೆ ಅಥವಾ ಬೇರೆಯವ್ರ ಮನೆಗೆ ನಟ್ಟಿಗೆ ಮಾತು ಕೊಟ್ಟಿದ್ದಾನೆ ಹೇಳ್ರೆ ಮನೆಗೆ ಪ್ರೋಗ್ರಾಮ್ ಲೆಕ್ಕಕ್ಕಿಲ್ಲ. ನಾನು ಇಂಥ ದಿವಸ ನಟ್ಟಿಗೆ ಮಾತು ಕೊಟ್ಟಿದ್ದೆ, ನಾನು ಮಾತು ಕೊಡ್ತೇನೆ. ಎಷ್ಟು ಆ ಮಾತುಗಳಿಗೆ ಎಷ್ಟು ಬೆಲೆ ಬೆಲೆ ಇದೆಯಿತ್ತ. ಅದೇ ಥರ ನೀವು ಸಣ್ಣದಿಪ್ಪತಿ ಕಾಮ್ಕು ಸಾಕ ಮನೆ ಮನೆಗೆ ಈ ಹಾಲಕ್ಕಿಯವರು ಅವರವ್ರ ಕುಲಕಸು ಬಂದೇಳಿ ಇರುತ್ತೆ. ಹಾಲಕ್ಕಿಯವ್ರು ಬರ್ತಿದ್ದೀರಾ, ಅವ್ರು ಮಾತಾಡ್ತಿದ್ದೀರಾ ಮನೆ ಮನೆಗೆ ಬಂದ, ಒಂದು ವೀಣೆ ಒಂದು ತಂಬೂರಿ ಹಿಡ್ಕೊಂಡು ಬಂದ ಅವ್ರು ಹಾಡು ಹೇಳ್ತಿದ್ದೀರಾ ಅಂಥವ್ರನ್ನೆಲ್ಲ ಈಗ ಕಾಮ್ಕು ಸಾಧ್ಯ ಇಲ್ಲ. ನಂಗೆ ತುಂಬ ಇಂಟ್ರೆಸ್ಟ್ ಈ ಎಂತ ಹೇಳ್ತಾರೆ ಚೌಡಿಕೆ ಪದ ಇರ್ಬೋದು, ಬುಡ್ಬುಡಿಕೆ ಬುಡ್ಬುಡಿಕೆ ಅವ್ರು ಬರ್ತಿದ್ರು ಪ್ರತಿ ಮನೆಗೂ ಬಂದು, ನಾನು ಆ ಬುಡ್ಬುಡಿಕೆ ಶರ್ಟ್ ಇದ್ರು ಕೊಡಿ ಅಂತ ಹೇಳ್ತಿದ್ರು. ಆ ಬುಡ್ಬುಡಿಕೆ ನೀವು ಕಾಮ್ಕೆ ನಾವು ಸಿಕ್ಕುದಿಲ್ಲ ಅವ್ರ ಅವರೆಲ್ಲ ಎಲ್ಲಿಗೆ ಹೋದ್ರ, ಆ ಆಚರಣೆಗಳಲ್ಲಿ ಎಲ್ಲಿಗೆ ಹೋಯ್ತು, ಅವ್ರ ಸಂಪ್ರದಾಯಗಳಲ್ಲಿ ಎಲ್ಲಿಗೆ ಹೋಯ್ತ. ಆ ಒಂದು ಕಾಲ್ ಇತ್ತ, ಕಾಲ್ ತಕಮ್ಮ. ಹಲೋ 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 ನಮಸ್ಕಾರ. ನಮಸ್ತೆ, ಯಾರು ಮಾತಾಡೋದು? ಜನಕರ ಇಬ್ಬರಿಗೆ ಸರ್ ನಮಸ್ಕಾರ. ನಾನು ಮಂಗಳೂರಿನಿಂದ ಯಾರು ಮಾತಾಡೋದು? ನಿಮ್ಮ ಹೆಸರು ಎಂತ? ಬೆನ್ನೀರೋಚ್ ಅಂತ. ಬೆನ್ನೀರೋಚಿಗೆ ನಮಸ್ಕಾರ. ನಿಮ್ಗೆ ಕುಂದಾಪುರ ಕನ್ನಡ ಬತ್ತಾ? ಕುಂದಾಪುರ ಕನ್ನಡ ಬತ್ತ ನಿಮ್ಗೆ? ಕುಂದಾಪುರ ಮಂಗಳೂರ್ ಕನ್ನಡದಂಗೆ ಮಾತಾಡಿ. ಈಗ ಇವತ್ತಿನ ವಿಶೇಷ ಲಾಕ್ಡೌನ್ ಚಿಟ್ ಚಾಟ್. ಲಾಕ್ಡೌನ್ ಚಿಟ್ ಚಾಟ್ ಇದ್ರಂಗೆ ನಿಮ್ಮ ಜೀವನದಲ್ಲಿ ಯಾವ್ದಾದ್ರು ಮರೀಲಿಕ್ಕೆ ಆಗ್ದಿರುವಂತ ನೆನ್ಪಿದ್ರೆ ಅದನ್ನ ನೀವು ನಮ್ಮೊಟ್ಟಿಗೆ ಹಂಚ್ಕೊಂಬುದು. ಲಾಕ್ಡೌನ್ ಟೈಮಿಗೆ ಅಲ್ಲ, ಮೊದಲಿಂದದ್ದು ಮೊದ್ಲಿದು ನಿಮ್ಗೆ ನೆನ್ಪು ಮರೀಲಿಕ್ಕೆ ಆಗದಿರುವಂತ ನೆನ್ಪು. ಹೌದು, ಮೊದಲೇ ನಮ್ಗೆ ಒಂದು ಮನೆ ಅಂದರೆ ಒಂದು ದೇವಸ್ಥಾನ ತರ ಇತ್ತು. ತಂದೆ ತಾಯಿ ಎಲ್ಲ ಮಕ್ಕಳು ಒಟ್ಟಿಗೆ ಆಗಿ ಅಜ್ಜ ಅಜ್ಜಿ ಎಲ್ಲರೂ ಒಟ್ಟಿಗೆ ಇದ್ದು ಹೌದು ಏನು ಇದು ಇರ್ಲಿಲ್ಲ, ಬೋರ್ ಆಗ್ತಿರ್ಲಿಲ್ಲ. ಈಗ ಏನಿಲ್ಲ, ಮನೆಯಲ್ಲಿ ಒಬ್ಬರು ಇಬ್ಬರು. ಈಗ ಎಲ್ಲ ಊರಿಗೆ ಬಂದಿದ್ದಾರಲ್ಲ, ಈಗ ಕೊರೋನಾ ಬಂದ ಎಲ್ಲಿ ಬಂದಿದ್ದಾರೆ? ಇಲ್ಲ ಬರ್ಲಿಲ್ಲ ಬರ್ಲಿಕ್ಕೆ. ಅಲ್ಲೇ ಇದ್ರಾ? ಅಲ್ಲೇ ಇದ್ರಾ? ಈಗ ಅದ್ರ ಬಗ್ಗೆ ಎಂತ ಟೆನ್ಷನ್ ಮಾಡ್ಕೊಂಡ್ಬೇಡಿ. ಮೊದಲನ ಮದ್ವೆ ಅಂದು, ಮೊದಲು ನಮ್ಮ ಕ್ರಿಶ್ಚಿಯನ್ ಮದ್ವೆ ಒಂದು ವಾರ ಹೋಗ್ತಿತ್ತು, ಒಂದು ವಾರ ಇತ್ತು. ಹೌದೌದು, ಅದು ಮಂಟಪ ಹಾಕ್ಲಿಕ್ಕೆ ಒಂದ್ ದಿವಸ. ಮತ್ತೆ ಅದು ದಾರೆ ಚರ್ಚ್ ಅಲ್ಲಿ ಆಗುದು, ಮತ್ತೆ ಮನೆಗೆ ಬಂದು ದಾರೆ ಸೀರೆ ಎಲ್ಲ ಹಾಕ್ಲಿಕ್ಕಿತ್ತು. ಈಗ ಎಲ್ಲ ಹಾಲ್ ಅಲ್ಲಿ ಒಂದು ದಿವಸದಲ್ಲಿ ಮದ್ವೆ ಮುಗಿದು ಹೋಯ್ತು. ಹೌದು, ಯಾರಿಗೂ ಟೈಮ್ ಇಲ್ಲ ಅಲ್ಲ, ಯಾರಿಗೂ ಟೈಮ್ ಇಲ್ಲ, ಪುರ್ಸೋತಿಲ್ಲ. ಟೈಮ್ ಉಂಟಮ್ಮ, ಹಣ ಉಂಟು ಈಗ ಜನರಲ್ಲಿ. ಅವರಿಗೆ 1,000-1,000 ರೂಪಾಯಿ ಕೊಡ್ತಾರೆ, ಅದೇ ಹಣವನ್ನು ಮನೆಯಲ್ಲಿ ಮಾಡಿದ್ರೆ ಎಷ್ಟು ಖುಷಿ ಆಗ್ತದೆ. ಈಗ ಪುನಃ ಕೊರೋನಾ ಬಂದು ನೋಡಿ, ಬಿಟ್ಟು ಕೊಡ್ಬೇಕು ಅಮ್ಮ. ಕೊರೋನಾ ಬಂದು ಪುನಃ ಈಗ ಮನೆ ಮದ್ವೆ ಸ್ಟಾರ್ಟ್ ಆಯ್ತು, ಮನೆಯಲ್ಲಿ ಮದ್ವೆ ಆಗ್ತಾ ಇದ್ದಾರೆ ಈಗ. ಮೊದಲೇ ಸ್ಟೈಲ್ ಬರ್ತದೆ, ಈಗ ಬರ್ತದೆ ಬರ್ತದೆ ಅದೇ ಬರ್ತಾ. ಮೊದಲು ಹೀಗೆ ಮನೆಯಲ್ಲಿ ಅಡಿಗೆ ಮಾಡಿ ತಿಂತಿದ್ರು, ನಡುವಿಗೆ ಮಕ್ಕಳಿಗೆ ಸಣ್ಣ ಮಕ್ಕಳು ಬೇಡಮ್ಮ ಇಲ್ಲಿ ಹೋಟೆಲಿಗೆ ಹೋಗುವ ಹೇಳ್ತಿದ್ರು. ಹೌದೌದೌದು, ಅವರಿಗೆಲ್ಲ ಹೋಟೆಲ್ ಹೆಸರು ಗೊತ್ತು, ನಮ್ಗೆ ಗೊತ್ತಿಲ್ಲ. ಹೌದೌದೌದೌದು, ಸಣ್ಣ ಸಣ್ಣ ಮಕ್ಕಳು ಹೇಳ್ತಾರೆ ಅಲ್ಲಿ ಹೋಗುವ ಇಲ್ಲಿ ಹೋಗುವ ಅಲ್ಲಿ ಹೋಟೆಲ್ ಉಂಟು. ಈಗ ಚಟ್ನಿ ಸಾಕ್ತದೆ, ಗಂಜಿ ಸಾಕ್ತದೆ. ಅದು ಬಹುಶಃ ನಾನು ಹೇಳುದು, ಒಂದು ದೇವರು ಮೊದಲಿನ ಸ್ಟೈಲ್ ಮಾಡ್ಲಿಕ್ಕೆ ಜನರಿಗೆ ಕೊಟ್ಟ ದಾರಿ. ಹೌದೌದು, ಆದ್ರೆ ಅದರಿಂದ ಪಾಠ ನಾವು ಕಲ್ತ್ಕೊಳ್ಬೇಕು.
ಅದನ್ನ ಪಾಠ ಕಲ್ತ ಕೊಳ್ಬೇಕು ಅದು ಈಗ ಸ್ವಲ್ಪ ಸಮಯ ಕೊರೋನಾ ತೆಗೆದ ಮೇಲೆ ಪುನಃ ಹೋಟೆಲ್ ಅದೇ ಹೇಳುದು ಕೊರೋನಾ ಹೋದ ನಂತರ ಪುನಃ ನಾವು ದುಡ್ಡಿನಿಂದ ಹೋಗ್ಬಾರ್ದು ಪುನಃ ನಾವು ದುಡ್ಡಿನಿಂದ ಹೋಗ್ಬಾರ್ದು ನಮ್ಗೆ ಕೊರೋನಾ ಮಾಡುದು ಹೋಟ್ಲಿಗೆ ಹೋಗುದು ಅದನ್ನು ತಿನ್ನುವುದು ಅಲ್ಲಿ ಎಂತ ಮಾಡ್ತಾರೆ ಯಾವ್ದೇ ಗೊತ್ತಿಲ್ಲ ಕಾರ್ಯಕ್ರಮ ಕಾಲ್ ಮಾಡ್ಲಿಕ್ಕೆ ನಿಮ್ಗೆ ಧನ್ಯವಾದ ಎಲ್ಲಿ ಊರು ನಿಮ್ಮದು ನಮ್ದು ಸಾಸ್ತಾನ ಅಂತ ಹೇಳಿ ಸಾಸ್ತಾನ ನಮ್ಮಲ್ಲಿ ಒಂದು ಪಾಂಡೇಶ್ವರ ಉಂಟು ಮಂಗಳೂರಲ್ಲಿ ಇದೆಯಲ್ಲ ಹಾಗೆ ನಮ್ಮಲ್ಲಿ ಒಂದು ಪಾಂಡೇಶ್ವರ ಉಂಟು ಹಾಗೆ ಕಾಲ್ ಮಾಡ್ತೇರಿ ಮಾತಾಡ್ತೇರಿ ಧನ್ಯವಾದಗಳು ಓಕೆ ಓಕೆ ಥ್ಯಾಂಕ್ ಯು ಈಗ ಬೆನ್ನಿಡಿ ಅವ್ರದ್ದು ಮನಸ್ಸಿನ ನೋವು ಕಾಣಿ ದಿನೇಶ್ರೆ ಈಗ ಅವ್ರ ಮನ್ಸಂಗೆ ಮೊದ್ಲು ನಮ್ಮಲ್ಲಿ ತುಂಬಾ ದಿವಸ ಇರ್ತಿದ್ರು ನೆಂಟ್ರ ಬರ್ತಿದ್ರು ಮನೆಗೆ ಕೂತ್ಕೊಂತಿದ್ರು ಮಕ್ಕಳ ಮರಿ ಎಲ್ಲ ಇರ್ತಿದ್ದು ಆ ನೆನಪುಗಳನ್ನ ಅವ್ರಿಗೆ ಇನ್ನು ಪುನಃ ಹಾಗೆ ಐಕ ಅಂದ್ರೆ ಫಂಕ್ಷನ್ ಅಂದ್ರೆ ಒಂದು ದಿವಸ ನೋವಲ್ಲೇ ಮಾತಾಡ್ರೆ ಅಂತಂದ್ರೆ ಅವ್ರ ಮನೆಗೆಲ್ಲ ತುಂಬಾ ಜನ ಇರ್ತಿದ್ರು ಈಗ ಕೆಲವರು ಫಾರಿನ್ ಹೋದ್ರೆ ಅಲ್ಲೆಲ್ಲ ಸ್ಟ್ರಕ್ ಆಗಿರು ಮನೆಗೆ ಬರ್ಲಿಲ್ಲ ಮುಂಚೆ ಎಲ್ಲ ಅದೇ ಹೋಟ್ಲ್ ಊಟ ನಡೀತಿತ್ತು ಈಗ ಗಂಜಿ ಉಪ್ಪಿನಕಾಯಿ ಆದ್ರೂ ಅವ್ರ ಅನುಭವ ಕಾಣಿ ಅವ್ರ ಮತ್ತೆ ಅದನ್ನು ಹೇಳ್ರ ಕೊರೋನಾ ಹೋದ ನಂತರ ಪುನಃ ಜನ ಇದನ್ನ ದೇವರೇ ಇದನ್ ಮಾಡದ್ದೆ ಏನೋ ಅಂತೇಳಿಯೂ ಹೇಳ್ರ ಕೊರೋನಾ ಹೋದ ನಂತರ ಜನ ಬುದ್ಧಿ ಕಲಿತಿಲ್ಲ ಎಂಬುದನ್ನು ಹೇಳ್ರ ಅದಕ್ಕೆ ಹೇಳುದು ಅವ್ರು ತುಂಬಾ ತಿಳುವಳಿಕೆ ಇಪ್ಪರೆ ನಾ ಅದೇ ಬುಡುಬುಡಿಕೆ ವಿಷಯ ಹೇಳ್ತಿದ್ದೆ ಇನ್ನೊಂದು ಕಾಲ್ ಇತ್ತು ಕಾಲ್ ಮಾತಾಡ ಹೇಳಿ ಹಲೋ ಹಲೋ ಸರ್ ನಮಸ್ತೆ ಸರ್ ಟಿಜೆ ಅವರಿಗೆ ಸ್ವಲ್ಪ ಹಲೋ ಹಲೋ ಗಟ್ಟಿ ಮಾತಾಡಿ ಸ್ವಲ್ಪ ಕನ್ನಡದಲ್ಲಿ ಮಾತಾಡಿ ಹೇಳಿ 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 ಹಲೋ ಸರ್ ಮಂಗಳೂರಿಂದ ಮಾತಾಡೋದು ಹೇಳಿ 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 ಹೆಸರೇನು ನಿಮ್ದು ರಜಾಕ್ ಹೇಳಿ ಟಿವಿ ವಾಲ್ಯೂಮ್ ಕಡಿಮೆ ಮಾಡಿ ದಯವಿಟ್ಟು ನಿಮ್ಮ ಟಿವಿ ವಾಲ್ಯೂಮ್ ಕಡಿಮೆ ಮಾಡ್ಕೊಂಡು ಮಾತಾಡಿ ಓಕೆ ಅವ್ರ ಕಾಲ್ ಕಟ್ ಆಯ್ತು ಕಾಲ್ ಅವ್ರು ಕೆಲವರು ಟಿವಿ ವಾಲ್ಯೂಮ್ ಇಟ್ಕೊಂಡು ಮಾತಾಡ್ರೆ ಅವ್ರಿಗೆ ಕೇಂತಿಲ್ಲ ನಾನು ಬುಡ್ಬುಡ್ಕಿ ನನ್ಗೆ ತುಂಬಾ ಈ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಅದೇ ಈಗ ಜನ ಕಾಣಿ ಅವ್ರು ಕಾಣಿ ಶಾಲೆಗೆ ಹೋಗಿಪ್ಪುದಿಲ್ಲ ಒಂದನೇ ಕ್ಲಾಸಿಗೂ ಹೋಗಿಲ್ಲ ಈಗ ಇವತ್ತು ಡಿಗ್ರಿ ಮಾಡೋದ್ ಮಕ್ಕಳಿಗೆ ಎಷ್ಟು ಜನಕ್ಕೆ ಇದ ಬ್ಯಾಂಕಿಗೆ ಹೋಗಿ ಒಂದು ಚಲನ್ ತುಂಬಕ್ ಬತ್ ಹೇಳಿ ಒಂದು ಸಮ ಮಾತಾಡೋ ಬತ್ತಿಲ್ಲ ಬಿಕಾಮ್ ಇರುತ್ತ ಬ್ಯಾಂಕಿಗೆ ಹೋಗಿ ಒಂದು ಚಲನ್ ತುಂಬಕ್ ಬತ್ತಿಲ್ಲ ಅಂತ ಪರಿಸ್ಥಿತಿ ಆ ಬುಡ್ಬುಡಿಕೆಯವರು ಖಾಲಿ ಒಂದು ಬುಡ್ಬುಡಿಕೆ ಹಿಡ್ಕೊಂಡು ಎಲ್ಲಾರ ಮನೆಗೋ ಎಂತ ಅವ ಎಂತ ದೊಡ್ಡ ಎಜುಕೇಟೆಡ್ ಆಗಲಿ ಅವನು ನಂಬಿಸುವಂತ ಒಂದು ಮಾತುಗಾರಿಕೆ ಐತಲ್ಲ ಆ ಮಾತುಗಾರಿಕೆ ನಂಗೆ ತುಂಬಾ ಇಂಪ್ರೆಸ್ ಮಾಡ್ತಿದ್ದೆ ನಾನು ಅದನ್ನ ತುಂಬಾ ಅವ್ರು ಬಂದಾಗ ಅವರನ್ನೇ ಕಾಂಬುದು ಎಷ್ಟು ಫಾಸ್ಟ್ ಆಗಿ ಮಾತಾಡ್ತಾರ ಮತ್ತೆ ಅವ್ರು ಹೇಳೋದೆಲ್ಲ ಹೌದೌದು ಅಂತ ಅನ್ಸುದು ಅದನ್ನ ನಾನು ತುಂಬಾ ಇಂಪ್ರೆಸ್ ಆದಂತ ವಿಷಯಗಳು ಒಂದು ಕಾಲ್ ಇತ್ತು ಹಲೋ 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 ಹೇಳಿ ಯಾರು ಮಾತಾಡೋದು ಶರತ್ ಬ್ರಹ್ಮವರ್ ಶರತ್ ಬ್ರಹ್ಮವರ್ದಿಂದನಾ ಹೇಳಿ ಶರತ್ ರೇ ಹೆಂಗಿದ್ರಿ ನಿಮ್ಮ ಹಳೆ ನೆನಪು ಯಾವ್ದಾದ್ರು ಇದ್ರೆ ಹೇಳಿನಿ ಗುರ್ತಾ ಇತ್ತಾ ಎಸ್ ಎಂ ಎಸ್ ಕಾಲೇಜಾ ಶರತ್ ಹೇಳಿ ಅಂತ ನಿಮ್ದು ಹಳೆ ನೆನಪು ಯಾವ್ದಾದ್ರು ಇದ್ರೆ ಹೇಳಿ ಕಂಬ ನಿಮ್ದು ಸಣ್ಣ ದಿಪ್ಪತಿಗೆ ನಿಮ್ದು ಯಾವ್ದು ಹಳತ್ತ ನೆನಪು ಓ ಅದೇ ಹಳೆ ನೆನಪಾ ಅದಕ್ಕಿಂತ ಒಳ್ಳೆ ನೆನಪಿಲ್ಲ ನಿಮ್ಗೆ ಸಣ್ಣ ದಿಪ್ಪತಿ ಆಡದ್ದ ಬಡ್ಗಿ ತಿನ್ನದ್ದ ಹೇಗಳಿಗೂ ಮರ್ತೇ ಹೋಯ್ದಿದ್ದಂತ ನೆನಪಿಲ್ಲ ಹೇಗಳಿಗೂ ಮರ್ತೇ ಹೋಯ್ತಿದ್ದ ನೆನಪಂದ್ರೆ ಸಣ್ಣ ದಿಪ್ಪತಿಗೆ ಗಟ್ಟಿ ಕೆಲಸ ಎಲ್ಲ ಮಾಡಿದೆ ಅದೇ ಈಗ ಈಗ ಮಾಡುದಿಲ್ಲ ಕಂತಲ್ಲ ಈಗ ಎಲ್ಲ ಇಲ್ಲ ಪುನಃ ಮಾಡ್ಕ ಅದೇ ನಾನು ಮನು ಹಂದಾಡಿ ಅವ್ರು ಹೇಳದ್ ಕೇಳಿದ ಮನು ಹಂದಾಡಿ ಅವ್ರು ಹೇಳುದ ಈ ಶರತ್ ಕೂಡ ಮನು ಹಂದಾಡಿ ಅವ್ರ ಡ್ರೀಮ್ ಆಗಿದ್ದಾನೆ ನಿಮ್ ಗುರುಗಳ ಹತ್ರ ಸಮ ಕೇಳಿ ಶರತ್ ಮಕ್ಕಳೆಲ್ಲ ಜಿಮ್ಮಿಗೆ ಹಬ್ಬಕ್ಕೆ ಆಗಂಬ್ರ ಜಿಮ್ಮಿಗೆ ಹಬ್ಬ ಬದ್ಲಿಗೆ ಆ ಹಾರಿ ಹಿಡ್ಕೊಂಡು ಗೆದ್ದಿ ಬೈಲಿಗೆ ಹೋಗಿ ಕೆಲಸ ಮಾಡ್ರೆ 6-pack 7-pack ಎಲ್ಲ ಬತ್ತಂಬ್ರ ಮೊದ್ಲು ಕಲ್ತದ್ದ ಮೊದ್ಲು ಮಾಡದ್ ಕೆಲಸ ಬಿಡ್ಬೇಡ ಪುನಃ ಗೆದ್ದಿ ಬದಿ ಬೈ ಹೊದ್ದು ಮಾಡುದು ಇನ್ನಂತ ಮಾಡುದು ಮಾಡ ಈಗ ಕಾರಣ ಎಲ್ಲರಿಗೂ ಪುನಃ ಗೊತ್ತಾಯ್ತ ನಮ್ಮ ನಾವು ಬದುಕಕ್ಕಾರ ಪುನಃ ಕೃಷಿಗೆ ಬರ್ಕಂದೇಳಿ ಕೃಷಿ ಇಲ್ದೆ ಆತಿಲ್ಲ ಈಗ ಮತ್ತೆ ದುಡ್ಡು ತಿನ್ಬೇಕಾತಿಲ್ಲ ಅನ್ನ ತಿನ್ಕಲ್ದ ಅನ್ನ ತಿನ್ಕರ ಬೆಳಿಗ್ಗೆ ಎಲ್ಲರೂ ಈಗ ಎಲ್ಲರೂ ಮನೆ ಬದಿ ಬಂದು ಬೇಸಾಯ ಮಾಡೋ ಪ್ಲಾನ್ ಮಾಡ್ತಾ ಇದ್ರು ಬೇಸಾಯ ಹೇಗಳಿಗೂ ನಮ್ಮನ್ನು ಬಿಟ್ಟು ಹಾಕುದಿಲ್ಲ ಶರತ್ ಕಾಲ್ ಮಾಡೋದಕ್ಕೆ ತುಂಬಾ ಥ್ಯಾಂಕ್ಸ್ ಮಗ ಮತ್ತೆ ಇವ್ರೊಂದು ಒಳ್ಳೆ ವೈರಲ್ ಆಯ್ತು ಶಾಲೆ ರಜೆ ಇಲ್ಲ ಅಂದೇಳಿ ಕೇಮುದು ಮಾಸ್ಟ್ರಿಗೆ ಬಾರಿ ವೈರಲ್ ಆಯ್ತು ಈಗ ನಾವು
ಪುನಃ ಕಟ್ ಮಾಡ್ತಾ ಈಗ ಬುಡ್ಬುಡ್ಕಿ ಸುದ್ದಿ ಮಾತಾಡ್ತಿದ್ದೀವಿ. ಬುಡ್ಬುಡ್ಕಿ ಅವ್ರು ತುಂಬಾ ಚೆನ್ನಾಗಿ ಮಾತಾಡ್ತಿದ್ರು, ಅವ್ರ ಬುಡ್ಬುಡ್ಕಿ ಅಂದ್ರೆ ಹೇಳಿ ಒಂದೆರಡು ಹೇಳ್ತಿದ್ರು ಮನೆಗೆ ಅದನ್ನ ತಲೆ ಹೈಕಂಡ್ ಅವ್ರು ಓ ನಮ್ಗೆ ಹೇಳಿ ಹೊದ್ದಿದ್ದ ಹೇಳಿ ಪ್ಯಾಂಟ್ ಶರ್ಟ್ ಸೀರೆ ಆತರ ತಕೊಂಡಿದ್ದೆ. ಅದ್ರ ಬಗ್ಗೆ ಅಂದ್ರೆ ನಾನು ಹೇಳಿ ನಂಗೆ ತುಂಬಾ ಇಂಟ್ರೆಸ್ಟ್, ನಾನು ಅದನ್ನ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಿದ್ದೆ, ಕಡೆ ಕೆಲವೊಂದು ಕಡೆ ನಾನು ಅದನ್ನ ಹೇಳಿ ಸಹ ಇದ್ದಿದ್ದೆ. ಅದನ್ನ ಇಲ್ಲಿ ಹೇಳುದು ಎಷ್ಟು ಇದಂತ ಗೊತ್ತಿಲ್ಲ ನಂಗೆ. ಬುಡ್ಬುಡ್ಕೆ ನಾನು ಒಂದೆರಡು ಒಂದ್ ನಾಲ್ಕು ಲೈನ್ ಹೇಳ್ತೆ. ಅವ್ರು ಒಂದು ಬುಡ್ಬುಡ್ಕೆ ಹಿಡ್ಕೊಂಡ ಒಂದು ಜೋಳಿಗೆ ಹಾಕೊಂಡು ಊರಿ ಮನೆಗೆ ಬಂದ್ರೆ ಈಗಿನ ಮಕ್ಕಳಿಗೆ ಕಾಂಬು ಭಾಗ್ಯ ಇಲ್ಲಲ್ಲ ಅಂದೇಳಿ. ಅವ್ರ ಎಂತ ಹೇಳ್ತಿದ್ರು ಗೊತ್ತಾ, ಲಕ್ಷ್ಮೀ ವಿಚಾರ ಲಕ್ಷ್ಮೀ ವಿಚಾರ ಧನ ಲಕ್ಷ್ಮೀ ವಿಚಾರ ಗೌಡ, ನಿನ್ನ ಮನಸ್ಸಿನಲ್ಲಿ ಒಂದು ಲಕ್ಷ್ಮೀ ವಿಚಾರ ಪಟಪಟ ಅಂತ ಉಂಟು, ನಿಜ ಆದ್ರೆ ನಿಜನು ಸುಳ್ಳಾದ್ರೆ ಸುಳ್ಳನು, ಸುಳ್ಳು ತಟಪಟ ಮಾಡಿದ್ರೆ ಬುಡ್ಬುಡಿಕೆ ತಾಳ ನಿಲ್ತಾವ. ನನ್ನೂರು ದೂರಲ್ಲ ದೇಸಲ್ಲ ಕೋಸಲ್ಲ ಅಲ್ತೂರು ಚೌಳಿಕ್ಕರ ತಾಲೂಕು, ನನ್ನ ಮನೆಯಲ್ಲಿ ಒಂದು ಮುತ್ತು ಒಂದು ಕಿತ್ತು ಒಂದು ಯಂತ್ರ ಒಂದು ಮಂತ್ರ ಒಂದು ಭೂತ ಒಂದು ಪೀಡೆ ಒಂದು ಪಿಶಾಶಿ ಅಂತ ಆದ್ರೆ ಕಾಗದ ಬರೆದು ಪೋಸ್ಟ್ ಮಾಡಿ ಕಳಿಸ್ಕೊಟ್ಬಿಡು, ನಾನೇ ಬಂದು ಕಂಟಕ್ಕೆ ಹೊಡೆದುಕೊಡ್ತೀನಿ. ಅರ್ಥವಾಯ್ತಾ? ಹೋದ ವರ್ಷದಿಂದ ನಿನ್ನ ಹಣೆಬರ ಅಂದ್ರೆ ಟೇಮು ಟೇಮ್ ಅಂದ್ರೆ ಗ್ರಾಚಾರ ಬಾಳ ಕೆಟ್ಟದಾಗ್ಬಿಟ್ಟು, ತೊಟ್ಟು ಬಟ್ಟೆ ಚಿಂದಿ ಆಗ್ಬಿಟ್ಟು, ಸೊಪ್ಪು ಸೋರದಂಗೆ ಸೋರೋಗ್ಬಿಟ್ಟೆ ಪಾಪ. ಅರ್ಥವಾಯ್ತಾ? ನಡೀತಿದ್ದೋ ನಿಂತೋಗ್ಬಿಟ್ಟು, ನಿಂತಿದ್ದೋನು ಕುಂತೋಗ್ಬಿಟ್ಟೆ, ಕುಂತಿದ್ದೋನು ಕುಸ್ತೋಗ್ಬಿಟ್ಟೆ, ನಾವು ಹೇಳಿದ್ವಲ್ಲ ಸೊಪ್ಪು ಸೋರೋದಂಗೆ ಸೋರೋಗ್ಬಿಟ್ಟೆ ಪಾಪ. ಅರ್ಥವಾಯ್ತಾ? ಮನೆಯಲ್ಲಿ ಮುತ್ತೈದೆ ಲಕ್ಷ್ಮಿ ಅಂತ ಮಕ್ಕಳಿದ್ದಾರೆ, ಒಂದು ಗದ್ದಿದೆ ಬೇಕು, ಒಂದು ಆಸ್ತಿ ಮಾಡಬೇಕು, ಒಂದು ಚಿನ್ನ ಮಾಡಬೇಕು, ಮುಂದಕ್ಕೆ ಮೂರು ಹೆಣ್ಣುಮಕ್ಕಳು ಮದುವೆ ಮಾಡಿ ಚೆನ್ನಾಗಿ ಬದುಕಬೇಕು ಅಂತ ಯೋಗ ನಿನ್ನ ಹಣೆಯಲ್ಲಿ ಬರೆದಿತ್ತು, ನಾವು ಹೇಳಿದ್ವಲ್ಲ ಸೊಪ್ಪು ಸೋರೋದಂಗೆ ಸೋರೋಗ್ಬಿಟ್ಟೆ ಪಾಪ. ಅರ್ಥವಾಯ್ತಾ? ನಿಮ್ಮ ಅಪ್ಪ ಇದ್ದಾರೆ, ಭಾಳ ದೊಡ್ಡ ಮನುಷ್ಯ ನಿಮ್ಮ ಅಪ್ಪ, ಒಂದು ಊದ್ ಕಡ್ಡಿ ಕೊಟ್ಟರೆ ಇಡೀ ಊರಿಗೆ ಬೆಂಕಿ ಹಾಕ್ತಿದ್ದ ಪುಣ್ಯಾತ್ಮ. ಆ ಪುಣ್ಯಾತ್ಮನ ಮಗ ನೀನು. ಗೌಡ, ನಾವು ಯಾವ ಅವ್ರು ಸುತ್ತು ಬಂದಿದ್ದೆ ಗೊತ್ತುಂಟು? ಅಡುಗರು ಬಡುಗರು ಕೊಡಗರು ದಿಬ್ಬರು ಹಳಿಯೂರು ಕಾಳೂರು ಕಿತ್ತೂರು ಕಿಂಚೂರು ಮುಚ್ಚೂರು ಇಲ್ಲೇ ಪಕ್ಕದ ಉಪ್ಪೂರು ಹೇರೂರು. ಗೌಡ, ನಿನ್ನ ಹೆಸರು? ಹೆಸರು ಮಾದೇವಸ್ವಾಮಿ. ಮಾದೇವಸ್ವಾಮಿ ನಿನ್ನ ಹೆಸರಿಗೆ ಮಿಥುನ ವೃಷಭ ಕರ್ಕ ಸಿಂಹ ಕನ್ಯ ತುಲ ವೃಷಿಕ ಮಕರ ಕುಂಭ ಮೀನ. ಮಾದೇವಸ್ವಾಮಿ ನಿನ್ನ ಹೆಸರಿಗೆ ಸಿಂಹರಾಶಿ. ಸಿಂಹರಾಶಿಗೆ ಮಾಡಿದಂತೆ ಕೆಲಸದಲ್ಲಿ ಮಿಸ್ಟೇಕ್ ಇಲ್ಲವಂತೆ ಕೇಳಿದ್ಯಲ್ಲ, ಒಂದು ಮಾತು ಹೇಳ್ತೀನಿ ಕೇಳಬೇಕು. ಈ ಊರಿನಲ್ಲಿ ನಿನಗೆ ಆಗದಿರತಕ್ಕಂಥ ಒಂದು ಮೀಸಿ ಕೊಡಿ. ಮೀಸಿ ಕೊಡಿ ಅಂದ್ರೆ ಅರ್ಥವಾಯ್ತು? ಒಂದು ಗಂಡಸ ಜಾತಿ ನಿನಗೆ ಊರಿನಲ್ಲಿ ಎದುರು ನಿಂತದಿದೆ. ನಿಜ ಆದರೆ ನಿಜನು, ಸುಳ್ಳಾದ ಸುಳ್ಳನ್ನು, ಸುಳ್ಳು ತಟಪಟ ಮಾಡಿದರೆ ಬುಡ್ಬುಡಿಕೆ ತಾಳು ನಿಲ್ತಾವ. ನಾನೇನು ಮುತ್ತು ರತ್ನ ವಜ್ರ ಒಡೆಯೋರು ಕೇಳಿಲ್ಲ, ಮೂರ್ತಲ ಚಿನ್ನ ಮೂರ್ತಲ ಬೆಳ್ಳಿ ಮೂರ್ತಲ ಇದ್ದು ಕಬ್ಬಿಣ ತಂದು ಕೊಟ್ಬಿಡು, ಗಟ್ಟಿ ಯಂತ್ರ ಮಾಡಿ ನಿನ್ನ ಬಲಗೈ ರಟ್ಟಿ ಕಟ್ಬಿಡ್ತೀನಿ. ಮೂರ್ತಲ ಚಿನ್ನ ಮೂರ್ತಲ ಬೆಳ್ಳಿ ಮೂರ್ತಲ ಕಬ್ಬಿಣ ಅಂದರೆ ಎದೆ ಹೊಡ್ಕೊಂಡು ಸಾಯ್ಬೇಡ. ಮೂರ್ತಲ ಚಿನ್ನ ಅಂದರೆ ಮೂರು ಅರಿಶಿನ ಕೊಡಿ, ಮೂರ್ತಲ ಬೆಳ್ಳಿ ಅಂದರೆ ಮೂರು ಬೆಳ್ಳುಳ್ಳಿ, ಮೂರ್ತಲ ಕಬ್ಬಿಣ ಅಂದರೆ ಮೂರು ಇದ್ದಿಲ್ಲ ತಂದು ಕಟ್ಟಿಬಿಡು, ನಿನ್ನ ರಟ್ಟಿ ಯಂತ್ರ ಮಾಡಿ ನಿನ್ನ ಬಲಗೈ ರಟ್ಟಿ ಕಟ್ಬಿಡ್ತೀನಿ. ನಿನ್ನ ವೈರಿ ಮುಂದಿನ ಅಮಾವಾಸ್ಯ ಒಳಗೆ ಮಂಗಳವಾರ ದಿನ ನಿನ್ನ ಮನೆ ಮುಂದೆ ಬಂದು ಮಟ ಮಟ ಮಧ್ಯಾಹ್ನದಲ್ಲಿ ಪಕ್ಕ ಪಕ್ಕ ಅಂತ ರಕ್ತಕಾರಿ ಪ್ರಾಣ ಬಿಡಲಿಲ್ಲ ಅಂದರೆ ಈ ಗೌಡ ಮುಂದಿನ ಸಲ ನಿಮ್ಮ ಊರಿಗೆ ಬಂದಾಗ ಒಂದು ಕುರಿನ ಒಂದು ಕೋಳಿನ ಒಂದು ಆಡೋ ಒಂದು ಪಕ್ಕಳು ಕೊಟ್ಟು ಕಳಿಸ್ಬಿಡು, ಇಲ್ಲ ತೂ ಅಂತ ಹೋಗಿ ಕಳಿಸ್ಬಿಡು. ಗೌಡ, ಜನಕ್ಕೆ ಜನಸೇರ ಜಾತ್ರೆ ಆಯಿತು, ಜನಕ್ಕೆ ಜನಸೇರ ಜಾತ್ರೆ ಆಯಿತು, ಮನಕ್ಕೆ ಮನಸ್ಸೇರ ಮಾತಾಯಿತು, ನಿನ್ನಂಥ ಜಮೀನ್ದಾರನ ಮಗನಿಗೆ ಕೂಡಿದ್ರೆ ಕಳೆದ್ರೆ ಒಂದು ಕಚ್ಚೆಪಾಡು. ಮನೆಯಲ್ಲಿ ಮುತ್ತೈದು ಲಕ್ಷ್ಮಿ ಇದ್ರೆ ಕರಿ, ಜೋಡಿ ಮರದಲ್ಲಿ ಒಂದಿಷ್ಟು ಅಕ್ಕಿನೋ ಜೋಳಿನ ರಾಗಿನೂ ಕೊಟ್ಬಿಡು, ಇಲ್ಲ ನಿಂದು ಯಾವುದು ಹಳೆ ಶರ್ಟು ಕೊಟ್ಟೋಕೋ ಪ್ಯಾಂಟು ಕೊಟ್ಟುಬಿಡು ಅಂದರೆ ಹೇಳಿ ಒಂದು ಪ್ಯಾಂಟು ಒಂದಿಷ್ಟು ತಗೊಳ್ಳೋದು. ಇದು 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 ನಾನು ಜಸ್ಟ್ ಪ್ರಾಕ್ಟೀಸ್ ಮಾಡಿದೆ, ಇದಕ್ಕಿಂತ ಚಂದ ಮಾಡಿ ಅವ್ರು ಹೇಳ್ತಿದ್ದಾರೆ. ಅಂತ ಒಂದು ಕಲೆ ಇವತ್ತಿಲ್ಲ. ಹಲೋ ಹಲೋ, ಹೇಳಿ. ಯಾರು ಮಾತಾಡುದು? ಹಲೋ, ಯಾರು ಮಾತಾಡುದು? ಯಾರು ಮಾತಾಡುದು? ನಮಸ್ತೆ ನಮಸ್ತೆ ನಮಸ್ತೆ. ಎಂತ ಗೊತ್ತದಾ ಹೇಳಿ, ನನ್ಗೊಂದು ಹಳೆ ನೆನಪುಂಟು. ಹೇಳಿ, ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ. ಎಂತ, ನನ್ನ ಹೆಸರು ಲಿನೆಕ್ ಡೈಸ್ ಹೇಳಿ, ಪಂಡಿತ ಅವರಿಂದ. ಮಾತಾಡಿ. ನಾನು ಏನ್ ಹೇಳಿದ್ದೆ, ಮೊದ್ಲು ಒಬ್ರಿಗೆ ಕರೆಂಟ್ ತಾಗಿತ್ತು ಸರ್, ಒಂದು ವೈರಿಂಗ್ ಮಾಡುವಾಗ ಕರೆಂಟ್ ತಾಗಿತ್ತು. ಅದಕ್ಕೆ ಎಲ್ಲರೂ ಹೇಳ್ತಾ ಇದ್ರು, ಒಂದು ಮರದಲ್ಲಿ ಅವರಿಗೆ ಇದ್ ಮಾಡ್ಬೇಕು ಹೇಳಿ. ನಾವು ಹೋಗಿ, ನಾವು ಸಣ್ಣದಿದ್ದೇವೆ ಆಗ, ನಮ್ಗೆ ಗೊತ್ತಿಲ್ಲ. ನಾವು ಕಟ್ಟಿಗೆ ಎಲ್ಲ ತೆಗೆದು ಸರಿ ಪೆಟ್ಟು ಕೊಟ್ಟಿದ್ದೇವೆ ಅವರಿಗೆ. ಮತ್ತೆ ನಮ್ಮ ನೇಬರ್ ಬಂದು ಹೇಳಿದ್ರು, ನೀವು ಎಂತ ಮಾಡಿದ್ರಿ, ಅಷ್ಟು ಪೆಟ್ಟಿ ಯಾಕೆ ಕೊಟ್ಟಿದ್ದೀರಿ ಹೇಳಿ. ಅಲ್ಲ, ಅದೆಲ್ಲರೂ ಹೇಳಿದ್ರಲ್ಲ ಮರದಿಂದ ಓಡಿಬೇಕು ಹೇಳಿ, ಅದಕ್ಕೆ ನಾವು ಮರದಲ್ಲಿ ಸರಿ ಓಡಿದ್ದೇವೆ. ಕರೆಂಟ್ ತಾಗೋಕ್ಕಿಂತ ನಮ್ಮ ಪೆಟ್ಟೆ ಜಾಸ್ತಿ ಆಗಿ ಹೋಗಿದೆ. ಅವ್ರು ಬದುಕಿದಾರಲ್ಲ, ಅವ್ರು ಅಷ್ಟಾದ್ರೆ ಸಾಕು. ನಿಮ್ಮ ಪೆಟ್ಟಿನಿಂದ ಅವ್ರ ಜೀವ ಹೋಗಿಲ್ಲ, ಅದೇ ನಿಮ್ಮ ನೆನಪು ತುಂಬಾ ಈಗ ಮಜಾ. ಆಗ ನಿಮ್ಗದು ತುಂಬಾ ಹೆದರಿಕೆ, ಬಟ್ ಇವತ್ತು ನೀವು ನೆನಪು ಮಾಡ್ಕೊಂಡ್ರೆ ನಗು ಬರ್ತದೆ ನೋಡಿ. ಇದು ಈಗ ನಗೆ ಬರುತ್ತಲ್ಲ. ಓಕೆ, ಥ್ಯಾಂಕ್ಸ್ ಕಾಲ್ ಮಾಡೋದಕ್ಕೆ, ಥ್ಯಾಂಕ್ಸ್. ತುಂಬಾ ಜನ ಕಾಲ್ ಮಾಡ್ತಾ ಇದ್ರು, ಅವ್ರ ಹಳೆ ನೆನಪುಗಳನ್ನು ಹೇಳ್ತಾ ಇದ್ರು. ಈಗಷ್ಟೇ ಒಬ್ರು ಮಂಗಳೂರಿಂದ ಯಾರಿಗೋ ಕರೆಂಟ್ ಹೊಡೆದಲ್ಲ, ಅದ ಒಂದು ಒಂದು ಗಮ್ಮತ್ತಿನ ಕ್ಷಣವನ್ನ ಹೇಳ್ಕೊಂಡ್ರೆ ಆಗಳಿಗೂ ಅದು ಸೀರಿಯಸ್ ಆಗಿದ್ದಿತ್ತು. ಅದು ಹೇಳಿದ್ರೆ ಈಗ ಅದು ನೆನೆಸ್ಕೊಂಡ್ರೆ ನೆಗೆ ಬತ್ತವ್ರಿಗೆ. ಕಾಲರ್ಸ್ ಕಾಲ್ ಇತ್ತು ಒಂದು ತಕೊಳ್ಬಾ. ಹಲೋ ಹಲೋ, ಓಯ್ ನಮಸ್ಕಾರ.
ಯಾರು ಮಾತಾಡೋದು? ನಮಸ್ಕಾರ ಸರ್, ಹೇಗಿದ್ರಿ? ಯಾರು ಮಾತಾಡೋದನ್ನು ಗೊತ್ತಾಯಿಲ್ಲ ಸರ್. ನಾವು ದುರ್ಬಿಲ್ಲೆ ಕಳಿಬೈಲ್. ಕಳಿಬೈಲಿಂದನಾ? ಹೇಳಿ ಹೇಳಿ ಕಳಿಬೈಲ್ ಶಾಸಕರ. ಎಂತ ಗೊತ್ತ ಸರ್, ಒಳ್ಳೆ ಖುಷಿ ಆಯ್ತಾ? ಖುಷಿ ಆಯ್ತಾ? ಒಳ್ಳೆ ನಿಮ್ ಬುರ್ಬುರ್ತಿ ಮಾತಲ್ಲ ಕೇಳಿ ಭಾರಿ ಖುಷಿ ಆಯ್ತು ಮಾರ್ರೆ. ಖುಷಿ ಯಾರೆ, ನಮ್ ಖುಷಿ. ನಾವು ಮೊದಲ ಮುಂಚೆ ಕಾರ್ಯಕ್ರಮ ಮಾಡದಕ್ಕೂ ನಮ್ಗೊಂದ್ ಸಾರ್ಥಕ ಅನ್ಸುತ್ತ. ನಿಮ್ಗೆ ನಿಮ್ ಕಣಂಗಿದ್ರೆ ಸಪೋರ್ಟ್ ಮಾಡ್ಕ ಹಿಂಗೆ. ಪ್ರೋಗ್ರಾಮ್ ಮಾಡಿದ್ದಂಗೆ ದೋಸೆ ತಿಂದೊಂದ್ ನೆನ್ಪಿತ್ ಮಾರ ಫುಲ್. ಎಷ್ಟು ದೋಸೆ ತಿಂದ್ರಿ? ಪ್ರೋಗ್ರಾಮ್ ಓಕೆ, ಅದ ನಿಮ್ಗೆ ನೆನ್ಪು ಬಿಡುಕಾಯ್ದಿದ್ ನೆನ್ಪ ಹಂಗಾರೆ. ಅಡ್ಡಿಲ್ಲ ಅಭಿಜಿತ್ ಅವ್ರೆ, ಥ್ಯಾಂಕ್ಸ್ ಕಾಲ್ ಮಾಡಿದಕ್ಕೆ. ದೋಸಿದೊಂದು ಕತಿ ಬಾರಿ ಒಳ್ಳೇದಿತ್ತು ಹೇಳಿ. ನಮ್ದು ಬಾಂಧವ್ಯ ಕರ್ನಾಟಕ ಇದು ಬಾಂಧವ್ಯ ಕಲಾತಂಡ ಅಂದಾಡಿ ಒಂದು ಸಂಸ್ಥೆ ಇತ್ತಲ್ಲ, ಅದ್ರದ್ದೊಂದು ವಾರ್ಷಿಕೋತ್ಸವ ವರ್ಷಕ್ಕೂ ಮಾಡತ್ತ ನಾವು. ಅಷ್ಟೊತ್ತಿಗೆ ನಾವೆಂತ ಮಾಡಿತ್ತು, ಗೆಸ್ಟಿಗೆ ಅಂದಾಡಿ ಒಂದು ದೋಸೆ ತಕೊಂಡು ಬಂದಿತ್ತು, ಮಸಾಲ ದೋಸೆ ತಕೊಂಡು ಬಂದಿತ್ತು. ಅಷ್ಟೊತ್ತಿಗೆ ಸೈರಂ ಹೋಟ್ಲ ಸಾಸು ಅನ್ನಂಗೆ ಭಾರಿ ಫೇಮಸ್, ಒಂದು 50 ಪ್ಲೇಟ್ ತಕೊಂಡು ಬಂದಿತ್ತು. ಹಿಂಗೆ ಸಭಾ ಕಾರ್ಯಕ್ರಮ ಮುಗಿತ್ತು, ಗೆಸ್ಟಿನೆಲ್ಲ ಸ್ಟೇಜ್ ಮೇನರ್ ಕರ್ಕೊಂಡು ಬಂದು ದೋಸೆ ಇತ್ತು, ಬನ್ನಿ ಚಾ ಇತ್ತು, ಬನ್ನಿ ಹೇಳಿಕಾಯ್ತು. ದೋಸೆ ಇಲ್ಲ, ದೋಸೆ ಮಾಯ, ದೋಸೆ ಇಲ್ಲ, ಪಾತ್ರ ಇಲ್ಲ, ಎಂಥದ್ದು ಇಲ್ಲ. ನಾನು ಫುಲ್ ಹುಡುಕದೇ ಸಿಕ್ಲಿಲ್ಲ. ಕಾಡಿಗೆ ಸ್ವಲ್ಪ ಹೊತ್ತಾದ ಮೇಲೆ ಸ್ಟೇಜ್ ಹಂಗೆ ಪ್ರೋಗ್ರಾಮ್ ಆಗ್ತಿತ್ತು, ಸ್ಟೇಜ್ ಅಡಿ ಸೌಂಡ್ ಬರ್ತಿತ್ತು. ಹಿಂಗೆ ಎತ್ತಿ ಕಾಂತೆ ಅಭಿಜಿತ್ ಪಾಂಡಿ ಸರ್ ಅವ್ರು ಇವ್ರು ಎಲ್ಲರೂ ಪೂರ ದ್ವಾಸಿ ತಿಂತಿದ್ರು. ಅವ್ರು ಸಣ್ಣವ್ರು ಅಷ್ಟೇ. ಇನ್ನೊಂದು ಕಾಲ್ ಇತ್ತು. ಹಲೋ ಹಲೋ ನಮಸ್ಕಾರ. ಹಲೋ ನಮಸ್ಕಾರ ಇಬ್ರಿಗೂ. ಹೇಳಿ, ಯಾರು ಮಾತಾಡೋದು, ಎಲ್ಲಿಂದ ಮಾತಾಡೋದು? ನಾನು ನಿರುಪಮ ಮಾತಾಡೋದು, ಕುಲಶೇಖರ ಇಂದ. ಹೇಳಿ ಮೇಡಮ್. ಹಲೋ ಹೇಳಿ, ಕೇಂತ ಇತ್ತು ಹೇಳಿ. ಅದಕ್ಕೆ ನಿರುಪಮ ಮಾತಾಡ್, ನೀವು ಓಲ್ಡ್ ಹಳೆಯ ನೆನಪುಗಳೆಲ್ಲ ಹೇಳಿದಿರಲ್ಲ, ಹಾಗೆ ಹೇಳ್ತಾ ಇದ್ದೇನೆ. ಏನು ಗೊತ್ತಾ, ಮೊದಲೇ ನಾವು ಹಳ್ಳಿಯಲ್ಲೆಲ್ಲ ಇರುವಾಗ ಒಬ್ಬೊಬ್ಬರು ಹಾರ್ಮೋನಿ ಹಿಡ್ಕೊಂಡೆಲ್ಲ ಬರ್ತಿದ್ರು. ಅವರ ಸಂಗೀತಕ್ಕೂ ಈಗದ ಸಂಗೀತಕ್ಕೂ ತುಂಬಾ ವ್ಯತ್ಯಾಸ ಇದೆ. ಯಾಕೆ ಗೊತ್ತಾ, ಆಗ ಒಂದು ಶ್ರುತಿ ಇಲ್ಲ, ಲಯ ಇಲ್ಲ, ಅವರೇ ಒಂದು ಕಲ್ತ ಪದ್ಯಗಳು ಅವರೇ ಮಾಡಿದ. ರಾಜ್ಕುಮಾರ್ ಮೊದಲೇ ನಾವು ಹದ್ದ ಪದ್ಯಗಳೆಲ್ಲ ಬಾಯಲ್ಲೇ ಕಲ್ತುಕೊಂಡು ಕೇಳಿಕೊಂಡೆ ಹಾಡುವ ಪದ್ಯಗಳ ನೆನಪುಗಳು ಭಾರಿ ಚಂದ. ಅದೇ ಅದೇ ಅವರು ಅಂದ್ರೆ ಯಾವುದೇ ಸಂಗೀತ ಕ್ಲಾಸಿಗೆ ಹೋಗಿಪ್ಪುದಿಲ್ಲ ಅವರು. ಅವರು ಒಂದು ಲೈವ್ ಆಗಿ ಇದು ಹಾಡನ್ನ ಹಾಡ್ತಾ ಇದ್ರು. ಅವ್ರ ಜೊತೆ ಒಂದ್ ತಬಲದವರು ಆಗಳಿಕೆ ಅವ್ರಿಗೆ ಕೇಂಬ ಅಂದ್ರೆ ಮನೆಗೆ ಲಯಬದ್ಧ ಉಂಟಲ್ಲ, ಭಾರಿ ಚಂದ. ಕಂಚಿನ ಕಂಠ ಜೋಶ್ ನೋಡ್ಬೇಕು. ಮನೆ ಮನೆಗೆ ಹಾರ್ಮೋನಿ ಹಿಡ್ಕೊಂಡು ಬರ್ತಿದ್ರು ಅವರು. ಆ ಒಂದು ಚಂದವೇ ಬೇರೆ ಅವರದ್ದು. ಆ ತೆಂಬರೆ ಬಡ್ಕೊಂಡು ಬಂದು ಅವರ ಪದ್ಯಗಳನ್ನು ಹೇಳುವ ಚಂದವೇ ಬೇರೆ. ಈಗಳಿನ ಮಕ್ಕಳಿಗೆ ಅದು ಆ ಭಾಗ್ಯ ಇಲ್ಲ, ಕೇಂಬ ಭಾಗ್ಯ ಇಲ್ಲ. ಈಗಿನ ಮಕ್ಕಳಿಗೆ ವಾಕ್ಮ್ಯಾನ್ ಹೋಗುದು ಅಲ್ಲಿ ಆ ಗದ್ದೆಗಳದ್ದು ಆ ಲಗೋರಿ ಆಟ ಆಡುದು. ಗದ್ದೆಗಳಲ್ಲೇ ನಾವು ಒಂದು ಕಲ್ಲು ಹಾಕಿಕೊಂಡು ಬರುದು. ಆ ಲಗೋರಿ ಗದ್ದೆಗಳನ್ನ ಲಗೋರಿ ಇಡುದು, ಅದನ್ನ ಲಗೋರಿ ಒಬ್ಬೊಬ್ಬರಿಗೆ ಬೀಟ್ ಮಾಡುದು. ಒಬ್ಬನನ್ನು ಚಂದ ನೋಡ್ಬೇಕಿತ್ತು, ಬ್ಯೂಟಿಫುಲ್. ಅದೊಂದು ಮತ್ತೊಂದು ದೊಡ್ಡ ಹೊಂಡ ಇತ್ತು, ಹೊಂಡದಲ್ಲಿ ತಾವರೆ ಗಿಡಗಳೆಲ್ಲ ಇತ್ತು, ಅದರಲ್ಲಿ ಸ್ವಿಮ್ಮಿಂಗ್ ಮಾಡುದು. ಈಗಿಂದ ಕೋಣಗಳನ್ನು ಸ್ನಾನ ಮಾಡಿಸುದೆಲ್ಲ ಗೌಜಿ ನೋಡಿದ್ರೆ ಅದೆಲ್ಲ ಹಳೆ ನೆನಪುಗಳು. ಏನಾದ್ರೂ ಆಲೋಚನೆ ಇರುವಾಗ ನಾವು ಅದೆಲ್ಲ ನೆನಪು ಮಾಡುದು, ನಮ್ಮ ಹಳೆ ನೆನಪುಗಳಲ್ಲೇ ನಾವು ಈಗ ಖುಷಿ ಪಡುದು. ಹೌದು, ಅದೇ ಆ ನೆನಪುಗಳೆಲ್ಲ ಎಷ್ಟು ಖುಷಿ ಕೊಡುತ್ತೆ ಕಾಣಿ ಅಲ್ಲ. ಕಾರ್ಯಕ್ರಮಕ್ಕೆ ಕಾಲ್ ಮಾಡಿದಕ್ಕೆ ಥ್ಯಾಂಕ್ಸ್. ಇನ್ನೊಂದು ಕಾಲ್ ಇತ್ತ ಈಗ. ಅದೇ ಅವ್ರು ಹೇಳ್ತಿದ್ರು ಮೊದ್ಲಿನ ಕಾಲದಲ್ಲಿ ಯಾವುದೇ ಇದಿಲ್ಲದೆ, ಅವರಿಗೆ ವಾಕ್ಮ್ಯಾನ್ ಇಲ್ಲದೆ, ಟಿವಿ ಇಲ್ಲದೆ, ಅವರೇ ಪದ್ಯಗಳನ್ನ ಹಾಡ್ಕೊಂಡು ಅಂತ ಹೇಳಿ ಕೇಳ್ಕೊಂಡು. ನಂಗೆ ನಮ್ಮ ಊರ್ ಬದಿದ ಭತ್ತ ತುಳು ಹಾಡುಗಳು ನೆನಪತ್ತೆ. ಈ ಭತ್ತ ತುಳು ಹಾಡುಗಳು ಕಾಣಿ ಅವ್ರು ಅದೇ ಸ್ಪಾಟ್ ಹಂಗ ಹಾಡು ಕಟ್ಟಿ ಅವ್ರು ಹಾಡ್ತಿದ್ದೀರ. ಇವತ್ತಿನ ಕಾಲ ಇವತ್ತು ಮದಿ ಮನಿಗೆ ಹೋರೆ ಆರತಿ ಬೆಳಗುಕ್ಕೂ ಹಾಡು ಹೇಳಿ ಅಂದ್ರೆ ಹಾಡು ಹೇಳು ಗೊತ್ತಿಲ್ಲ. ಈಗ ಕೇಳಿದ್ರೆ ಜೊತೆ ಜೊತೆಯಲ್ಲಿ ಹಾಡು ಮಾತ್ರ. ಟಿವಿ ಹಿಂಗೆ ಧಾರಾವಾಹಿ ಹಾಡು ಬರ್ತಲ್ಲ, ಅದು ಒಂದ್ 4 ಹಾಡು ಬಿಟ್ರೆ ಬೇರೆ ಯಾರಿಗೆ ಹಾಡು ಬರ್ತಿಲ್ಲ. ಒಂದು ಕಾಲ್ ಆಗಿದ್ರೆ ಹಲೋ ಹಲೋ ನಮಸ್ತೆ. ಓಯ್ ನಮಸ್ಕಾರ, ಯಾರು ಮಾತಾಡೋದು? ನಮಸ್ಕಾರ ರೀ. ಯಾರು ಮಾತಾಡೋದು, ಎಲ್ಲಿಂದ ಮಾತಾಡೋದು? ಪ್ರಶಾಂತ್ ಪಯ್ಯ. ನಾನು ಪ್ರಶಾಂತ್ ಅಂತ ಹೇಳೋದು. ನಮ್ಮ ಸ್ವರದಂಗೆ ಗೊತ್ತಾಗ್ತೆ. ನಮಸ್ಕಾರ ದಿನೇಶ್ ರೇ. ಹೇಳಿ ಹೇಳಿ, ನಿಮ್ದು ಹಳೆ ನೆನಪು ಹೇಳಿ. ನಮ್ದು ಎಂತದೆ, ನಾವು ಚಂಡಿಪತಿಗೆಲ್ಲ ಮುಟ್ಟಾಟ ಎಲ್ಲ ಆಡುದಿತ್ತು, ಮುಟ್ಟಾಟ ಅದೆಲ್ಲ ನೆನಪತ್ತ. ಈಗ ಈಗ ಲಾಕ್ಡೌನ್ ಆದ್ಮೇಲೆ ಮನೆಗೆ ಎರಡು ಉಂತ ಇದ್ರಿ, ಹೋಟ್ಲು ಊಟ ಎಲ್ಲ ಕೈದ ಅದೆಲ್ಲ ನೆನಪಾತ.
ಚಂಡಿಪತಿಗೆಲ್ಲ ಒಂದು ಲೈಫ್ ಬೇರೆ ಇದೆಯಲ್ಲ ಮಾರ. ಈಗ ಕೊರೋನಾ ಬಬ್ಕು ಆ ನೆನಪು ಪುನಃ ಅದಕ್ಕೆ ನೆನ್ಪ್ ಮಾಡ್ಕೊಂಡ್ ಅವಕಾಶ ಸಿಕ್ಕಿತ್ತು. ಈಗ ಅದೌದು ಕಣ್ಣ ಮುಚ್ಚಾಲ ಎಲ್ಲ ಆಡ್ತಾ ಇದ್ದೀವಿ ನಾವು ಚಂಡಿಪತಿಗೆ. ಈಗ ಈಗ ಕಾಣಿ ಮೊನ್ನೆ ಕೊರೋನಾ ಬಪ್ಪಲ್ಲೋರಿಗೆ ಮಗು ಅಪ್ಪನ ಮುಖ ಕಾಣ್ತಿರ್ಲೇ ಇತ್ತು. ಅಪ್ಪ ರಾತ್ರಿ ಬೆಳಗ್ಗೆ ಮಗು ಹೇಳಕಿದ್ರೆ ಮುಂಚೆ ಮನೆಯಿಂದ ಬಿಟ್ಟು ಹೋಗ್ತಿದ್ದ, ರಾತ್ರಿ ಮಗು ಬಂದ್ಕೊಂಡ್ರ ಮೇಲೆ ಮನೆಗೆ ಬರ್ತಿದ್ದ. ಈಗ ಕಾಣಿ ಕೊರೋನಾ ಬಪ್ಪ ಅಪ್ಪ ಮಗು ಗಂಡ ಹೆಂಡತಿ ಎಲ್ಲ ಒಟ್ಟಿಗೆ ಮನೆಗೆ ಇದ್ದ, ಮಗುಗೆ ಅಪ್ಪ ಅಮ್ಮನ ಪ್ರೀತಿ ಸಿಕ್ಕಂಗಾಯ್ತು. ಸುಮಾರು ಸಮಸ್ಯೆ ಎಲ್ಲ ಇದೀತು, ಈಗೆಲ್ಲ ನಿವಾರಣೆ ಆಯ್ತು ಈ ಕೊರೋನಾ ಬಪ್ಪಕ. ಹೌದೌದು, ಮೊದ್ಲೆಲ್ಲ ಲೂಡ ಎಲ್ಲ ಆಡ್ತಾ ಇತ್ತು, ಈಗೆಲ್ಲ ಪುನಃ ಶುರು ಆಯ್ತು. ಶುರು ಆಯ್ತು, ಈಗ ಫೋನ್ ಮಾಡ್ರೆ ಕಟ್ ಮಾಡ್ತಾರೆ. ಕಾಲ್ ಮಾಡ್ದಕ್ ಥ್ಯಾಂಕ್ಸ್, ಕಾಲ್ ಮಾಡ್ತೇರಿ, ಕಾಲ್ ಮಾಡ್ತೇರಿ. ಪ್ರಶಾಂತ್ ಪೈ ಹೆಬ್ರಿಂದ ಫೋನ್ ಮಾಡಿ. ಓಕೆ, ಅದೇ ನಾನು ಹಾಡುಗಳ ಬಗ್ಗೆ ಹೇಳ್ತಿದ್ದೆ. ಅವರು ಆ ಜ್ಞಾನ ಭಂಡಾರ ಇಪ್ಪಕ್ಕೂ ಸಾಕು. ಅವ್ರು ಅದೇ ಸ್ಪಾಟ್ ಅಲ್ಲಿ ಒಂದು ಪದ್ಯ ಕಟ್ತಾರಂದ್ರೆ ಭತ್ತದೊಳಕ ಆಯಾಸ ಹೋಪಕ್ಕೆ ಇವತ್ತು ನಮಗೆ ಬೇಕಾದಷ್ಟು ಆ್ಯಪ್ ಇತ್ತು. ಆದರೆ ನಮಗೆ ಇಂಥ ಆ್ಯಪ್ಗಳಿಲ್ಲ. ನಮ್ಮ ಕುಂದಾಪುರ ಈಗ ಕಾರ್ಯಕ್ರಮ ಕಾಂತೇಪರು ಯಾರು ನಮ್ಮ ಯುವಕರು ಯಾರು ಇದ್ರೆ ಅವರು ಇಂಥದ್ದೊಂದು ಆ್ಯಪ್ ಭತ್ತ ತುಳು ಹಾಡುಗಳ ಬಪ್ಪ ಆ್ಯಪ್ ಅಥವಾ ಯಾವ ನಮ್ದು ಹಳೆ ಆಟಗಳನ್ನೆಲ್ಲ ಒಂದು ಅದನ್ನೆಲ್ಲ ಒಂದು ಮಾಡಿ ಅಂತ. ಏಕಾಣಿ ಮಕ್ಕಳಿಗೆ ಇವತ್ತು ABCD ಕೊಲುಕೆ, 1 2 3 ಕೊಲುಕೆ, A for Apple, B for Ball, ಟಿಂಕಲ್ ಇಟ್ಟ ಸ್ಟಾರ್ ಅದಕ್ಕೆಲ್ಲ ಆ್ಯಪ್ ಇತ್ತು. ನಮ್ಮ ಗೀಗಿ ಪದ, ನಮ್ಮ ಹೋಂದ್ರೈನ್ ವಾಲ್ಗ, ನಮ್ದು ಹಳೆ ಆಟ, ನಮ್ದು ಭತ್ತ ತುಳು ಹಾಡು ಯಾವ ಆ್ಯಪು ಇಲ್ಲ. ಆ ಮನೆಯಂಗೆ ದಡ್ಡರು ಹೇಳಿಕೊಡೋದಿಲ್ಲ. ಭತ್ತ ತುಳು ಹಾಡು ಅಂಬತ್ತಿಗೆ ನಂಗೆ ನೆನಪಾಪದ 2-3 ಹಾಡಿತ್ತು, ನಾನು ನಿಮ್ಗೆ ಹೇಳ್ತಿಗಣೆ. ಒಂದು ಫೇಮಸ್ ಹಾಡು ಎಲ್ಲರಿಗೂ ಗೊತ್ತಿಪ್ಪು, ಕೂಕಾಣಿ ನೆಂಟರೆ. ಕೂಕಾಣಿ ನೆಂಟರೆ ಕೂಳಿಗಕ್ಕಿ ಇಲ್ಲ, ನಾ ತೋಳು ಬತ್ತು ನಂದಲ್ಲ, ನಾ ತೋಳು ಬತ್ತ ನಂದಲ್ಲ ನೆಂಟಾರೆ, ಹೊತ್ತಕಂತು ಮುಂಚೆ ಹೊಳಿದಾಟಿ ಹೋ. ಎಂತ ಒಂದು ಅಂದ್ರೆ ಮನೆಗೆ ನೆಂಟರು ಬಂದಿರೋಂಬ್ರ ಅವ್ರಿಗೆ ಹೇಳುದು ಮನೆಗೆ ಎಂತದ್ದು ಇಲ್ಲ, ಐಟಮ್ ಇಲ್ಲ, ಅದಕ್ಕೋಸ್ಕರ ಬಯ್ಯಪ್ಪ ಮುಂಚೆ ನೀವು ಹೊಳೆದಾಟಿ ಅಂದ್ರೆ ಹಾಡು ಕಟ್ಟಿ ಹೇಳುದು. ಕಡಿಕೆ ಇನ್ನೊಂದು ಹಾಡಿತ್ತು, ಬೀಸು ಬೀಸುವ ಗಾಳಿ ಇಂದ್ರಾಲೋಕದ ಗಾಳಿ, ಇನ್ನೆರಡು ಗಳಿಗೆ ನಿಲ್ಬೇಕು, ಇನ್ನೆರಡು ಗಳಿಗೆ ನಿಲ್ಬೇಕು, ಇಲ್ಲಾರೆ ತುಳಸಿ ಅಮ್ಮಂಗೆ ದೀಪ ಉರುವಲ್ಲ. ಅಂದ್ರೆ ದೀಪ ಹಚ್ಚೊತ್ತಿಗೆ ಗಾಳಿ ಬದುತ್ತ, ಆ ಗಾಳಿನೂ ಬೇಜಾರು ಮಾಡುದಿಲ್ಲ. ಬೀಸು ಬೀಸುವ ಗಾಳಿ ಇಂದ್ರಲೋಕದ ಗಾಳಿ, ಎರಡು ಗಳಿಗೆ ತಡ್ಕೋ ನಾನ್ ದೀಪ ಇಡ್ತಿ, ಇಲ್ಲರ ತುಳಸಿ ದೀಪ ನೆಂಗಿ ಹೊತ್ತ. ಎಷ್ಟು ಚಂದ ಹಾಡು ಇವತ್ತಿನ ಮಕ್ಕಳಿಗೆ ಈಗ ಭಾಗ್ಯ ಇತ್ತ ಭಾಗ್ಯ ಇತ್ತ. ಇನ್ನೊಂದು ಹಾಡು ನಂಗೆ ಯೋಗುಳಕ್ಕೂ ಈ ಹಾಡು ಕಾಡ್ತಿಪ್ಪದ. ಎಂತಂದ್ರೆ ಅದೇನೆ ಪಟ್ಟ ನೆನಪಿಲ್ಲ. ಈಗ ಒಬ್ರು ಕಾಲರ್ ಇದ್ರು, ಅವ್ರ ಹತ್ರ ಮಾತಾಡುವ, ಮಾತಾಡ್ಕೊಂಡ. ಹಲೋ ನಮಸ್ಕಾರ, ಯಾರು ಮಾತಾಡೋದು? ನಾನು ಕೃಷ್ಣರಾಜ್ ಭಟ್ ಅಂತ ಹೇಳಿ. ಹಾ ಹೇಳಿ, ಚೂರು ಗಟ್ಟಿ ಗಟ್ಟಿ ಮಾತಾಡಿ ಸ್ವಲ್ಪ. ಹಾ ಹಲೋ, ಹಲೋ ಹೇಳಿ ಹೇಳಿ ಹೇಳಿ. ಈ ಲೈನ್ ಕೊಡ್ತಾನೆ ಅಂತ ಅದಕ್ಕೆ ನಾನು ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೇನೆ. ನಮ್ಗೆ ಕೇಂತ ಇತ್ತ ಹೇಳಿ. ಹಲೋ ಕೃಷ್ಣರಾಜ್ ಭಟ್ ಅಂತ ಮಾತಾಡೋದು. ಕೃಷ್ಣರಾಜ್ ಭಟ್ ನಮಸ್ಕಾರ ಹೇಳಿ. ನಮಸ್ಕಾರ, ನಾವು ಅಂದ್ರೆ ಕೆಮ್ಮಣ್ಣಿನವರು. ಹಾ ಕೆಮ್ಮಣ್ಣಿನವರಾ, ಹೇಳಿ ಹೇಳಿ, ಅಡ್ಡಿಲ್ಲ. ನಮ್ಗಂದ್ರೆ ಹಳೆ ನೆನಪು ಅಂತ ಹೇಳಿದ್ರೆ ನೋಡಿ, ಹಿಂದೆ ಒಂದೊಂದು ಮನೆಯಲ್ಲಿ 10 ಜನ 15 ಜನ 20 ಜನ ಎಲ್ಲ ಇದ್ದು ಸಣ್ಣ ಸಣ್ಣ ಹೊಲ ಎಲ್ಲ ಇಟ್ಕೊಂಡು ಸಣ್ಣ ಬೇಸಾಯ ಮಾಡ್ಕೊಂಡು ಎಷ್ಟು ಸಂತೋಷದಲ್ಲಿದ್ರು. ಈಗ ಮನೆಯಲ್ಲಿ ಒಂದು ಮಗು ಅಥವಾ ಎರಡು ಮಗು, ಅದನ್ನು ಸಾಕ್ಲಿಕ್ಕೆ ಎಷ್ಟು ಕಷ್ಟ ಆಗ್ತದೆ. ಈ ಕೊರೋನಾ ಬಂದ ಮೇಲೆ ಅದು ಎಷ್ಟೊಂದು ಜನರಿಗೆ ಅದರ ಒಂದು ಹಳೆ ಇದು ಗೊತ್ತಾಗಿದೆ ಅಂತ ಹೇಳಿದ್ರೆ, ಬೆಳಗ್ಗೆ ಬೇಗ ಎಲ್ಲರೂ ಮಿಟ್ಟು ಹೇಳುದು, ಮಗುವಿಗೆ ರೆಡಿ ಮಾಡುದು, ಗಂಡನಿಗೆ ಟಿಫನ್ ಆಗ್ಬೇಕು, ಇವ್ರ ಕೆಲಸಕ್ಕೆ ಹೋಗ್ಬೇಕು, ಮತ್ತೆ ಸಂಜೆ ಬಂದು ಮತ್ತೆ ಪುನಃ ಅದರ ಓಡಾಟ, ಆಮೇಲೆ ಅಡಿಗೆ ಆಗ್ಬೇಕು, ಆಮೇಲೆ ಇಸ್ತ್ರಿ ಆಗ್ಬೇಕು, ಆಮೇಲೆ ಅವನಿಗೆ ಸಿಟ್ಟು ಇವರಿಗೆ ಸಿಟ್ಟು ಕೆಲಸದ ಒತ್ತಡ. ಈಗ ಒಂದು 2 ತಿಂಗಳಿಂದ ಎಲ್ಲ ಫ್ಯಾಮಿಲಿ ಒಟ್ಟಾಗಿ ಎಷ್ಟು ಸಂತೋಷದಲ್ಲಿದ್ದಾರೆ. ಈಗ ನಾವು ನೋಡು, ಹಳೆಯದ್ದು ಲಗೋರಿ ಆಗಲಿ ಚೆನ್ನಮಣೆ ಆಗಲಿ ಇದಾಗಲಿ ಎಲ್ಲ ಹೊರಗೆ ಬಂದಿದೆ. ನೋಡಿ, ನನ್ನ ಸಾಲಿಗ್ರಾಮದಲ್ಲಿ ನಮ್ಮ ಅಕ್ಕ ಇದ್ದಾರೆ ಪಡುಕೆರೆಯಲ್ಲಿ, ಎಲ್ಲ ಫೋನ್ ಮಾಡಿ ಹೇಳ್ತಾರೆ ನಿಂಗೆ ಹಿಂದೆಲ್ಲ ನೆನಪಾಗ್ತದ ಅಂತ ಹೇಳಿ. ಅದಕ್ಕೆ ಒಂದು ನಾವು ಇದು
ಭತ್ತ ನಡೆಯುವಾಗ ಆಗ್ಲಿ ಅದೊಂದು ಪದ್ಯ ಪಾರ್ದನ ಅದನ್ನೇ ನಾಗನ ಪೂಜೆ ಭತ್ತ ತೊಳೆಯುವ ಹಾಡುಗಳನ್ನೇ ಹೇಳ್ತಾ ಇದ್ದಿದೆ. ಒಂದು ಕಟ್ಟದಲ್ಲಿ ಮಾಸ್ಟರ್ ಬರ್ತಾರಂದ್ರೆ ಮಕ್ಕಳೆಲ್ಲ ಕೆಳಗೆ ಹಾರಿ ಆಯ್ತು. ಈಗ ಮಾಸ್ಟರ್ ಹೋಟ್ಲಲ್ಲಿ ಒಂದು ಮಾಸ್ಟರ್ ಇದ್ರ ಅಂತ ಹೇಳಿದ್ರೆ ಅವರು ಚಾ ಕುಡಿದು ಹೊರಗೆ ಬಂದ ಮೇಲೆ ಅವ್ರು ಚಾ ಕುಡಿಲಿಕ್ಕೆ ಹೋಗ್ತಾ ಇದ್ರು. ಈಗ ಮಾಸ್ಟರ್ಗೆ ಹೆಗಲಿಗೆ ಕೈ ಹಾಕಿ ಮಾತಾಡ್ತಾರೆ. ಕಾಲ ಕಾಲ ಬದಲಾಯ್ತು, ಕಾಲ ಬದಲಾಯ್ತು. ಅಕ್ಷರ ಎಷ್ಟು ಅಂದ್ರೆ ಪ್ರಿಂಟ್ ಅಕ್ಷರ ತರ. ಈಗ ಸಹ ನನ್ನ ಹತ್ರ ಕೆಲವು ಹಿಂದಿನ ಹುಡುಗರದು ಅಕ್ಷರ ಉಂಟು. ಹೌದು, ಈಗ ಹಾಗಲ್ಲ. ಒಟ್ಟ ಗೀಚಿದ್ರೆ ಆಯ್ತು, ಬೆತ್ತ ತೋರಿಸಿದ ಕೇಸ್ ಮಾಡ್ತಾರೆ. ಏನ್ ಮಾಡ್ಲಿಕ್ಕಿಲ್ಲ, ಎಲ್ಲದು ರೆಸ್ಪೆಕ್ಟ್. ಮಕ್ಕಳು ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಿ ಹೋಗುವಂತದ್ದು ಒಂದು ಒಳ್ಳೆ ಒಳ್ಳೆ ಇದಕ್ಕೆ ನಮ್ಮ ಹಬ್ಬಗಳಿಗೆ ಆಗುವಂತ ಕಾರ್ಯಕ್ರಮಗಳು ಎಲ್ಲಿಯಾದ್ರೂ ಉಂಟ. ಬಲಿ ಪೂಜೆ ಇರ್ತದೆ, ಗದ್ದೆಗೆ ನಾವು ಇದನ್ನು ಕೋಲ್ನೆ ಅಂತ ಹೇಳಿ ಅದಕ್ಕೆ ಇದು ಹಾಕಿ ಎಲ್ಲ ಎಲ್ಲ ಹೀಗೆ ನಾವು ನೆನಪಾಗ್ತದೆ. ಇನ್ನು ಉಂಟ ಅದು. ಕೃಷ್ಣ ಭಟ್ರೆ, ಈಗ ಏನ್ ಗೊತ್ತಾ, ಎರಡು ತಿಂಗಳಾಯ್ತಲ್ಲ ಬಂದ್ರಿಂದ ಎಲ್ಲ ಒಟ್ಟಾಗಿ ಮಾತಾಡುದು ಅಷ್ಟೇ, ನೋಡ್ಲಿಕ್ಕೆ ಏನು ಇರ್ದಿಲ್ಲ. ಈಗ ನೆನಪಿಸಿಕೊಂಡು ಇದು ಮಾಡ್ಬೋದು. ಇಲ್ಲ ಕೃಷ್ಣ ಭಟ್ರೆ, ಎಂತ ಗೊತ್ತಿತ್ತಾ, ಈಗ ಮನೆ ಮಕ್ಕಳೆಲ್ಲ ಇದ್ದು ಅಲ್ಲ, ಪುನಃ ನಾವು ಅದನ್ನೆಲ್ಲ ಹೇಳಿಕೊಡುದು, ದಡ್ಡರಿ ನಮಸ್ಕಾರ ಮಾಡುದು ಹ್ಯಾಂಗ ಇರ್ಕ ಅದನ್ನೆಲ್ಲ ಹೇಳಿಕೊಡುದು. ಮೊದ್ಲು ಎಂತ ಆತಿತ್ತಂದ್ರೆ, ಮಗುವಿನ ಪ್ಯಾಕೆಟ್ ಮಾಡಿ ಶಾಲಿ ಕಳಿಸಿ ಕೊಡುದು, ಮಗು ಪ್ಯಾಕೆಟ್ ಆಗಿ ಮನೆಗೆ ಬಪ್ಪದು ಅಷ್ಟೇ. ಮಗಿಗೆ ನಾವು ಎಂತದ್ದು ಹೇಳಿಕೊಡುದಿಲ್ಲ, ಮನೆಗೂ ಸಂಸ್ಕಾರ ಹೇಳಿಕೊಡುದಿಲ್ಲ, ಶಾಲೆಗೂ ಹೇಳಿಕೊಡಕ ಟೈಮ್ ಟೇಬಲ್ ಬ್ಯುಸಿ ಶೆಡ್ಯೂಲ್ ಇದ್ದದ್ದು. ಈ ಸಣ್ಣ ಮಕ್ಕಳಿಗೆ ಏಳೆಂಟು ಸಬ್ಜೆಕ್ಟ್ ಒಳಗೆ ಟೈಮ್ ಇರ್ಬೋದಿಲ್ಲ. ಈಗ ಮನೆಗೆ ಕೂಕೊಂಡು ಮಗುವಿಗೆಲ್ಲ ಹೇಳಿಕೊಡುವಂತ ಒಂದು ಟೈಮ್, ಅದನ್ನ ನಾವು ಪಾಸಿಟಿವ್ ಆಯ್ತ ಕಣಕಷ್ಟೇ. ಥ್ಯಾಂಕ್ಸ್ ಕೃಷ್ಣ ಭಟ್ರೆ ನಮ್ಮೊಟ್ಟಿಗೆ ಮಾತಾಡೋದಕ್ಕೆ. ಆಯ್ತಾಯ್ತು. ಇದೀಗ ನೀವು ಭತ್ತ ಕೊಟ್ಟದ ಹಾಡು ಹೇಳ್ರಿ, ಬಾರಿ ಒಳ್ಳೆ. ಆದ್ರೆ ಈಗ ಎಂತಂದ್ರೆ, ಯಾರ ಮನೆಗೆ ಒನಕೆ ಇತ್ತು? ಒನಕೆ ಇಲ್ಲ, ಕಣ್ಣದೇದ್ರು ಒರ್ಲಿದ್ದು ಒರ್ಲಲ್ಲ ಹೈಡಿ ಬದಿ ಹಾಕಿದ್ರು. ಮುಂಚೆ ಎಂತ ತಿತ್ತಣ್ಣ, ಈಗ ಒಟ್ಟಾರದಂಗ ಒಂದ್ ಮನೆ, ಒಂದ್ ಮನೆ ಅಂದ್ರೆ ಹೆಂಗ್ ಹೇಳ್ರು, ನಾಲ್ಕೈದು ಜನ ಹೆಂಗ್ಸರು ಒಟ್ಟಾಗಿ ಒಂದೊಂದು ಮನೆಗೆ ಅಕ್ಕಿ ತುಳಿತಿದ್ರು. ಅಕ್ಕಿ ತುಳಿದ ಭತ್ತ ಕೊಟ್ಟು ಹಾಡು ಹಾಡಿ ಐದು ಮನೆಗೂ ಸೇರಿ ಊಟ ಮಾಡ್ತಿದ್ದೀರ. ಈಗ ಹಂಗಲ್ಲ, ಮಿಲ್ಲಿದ ಅಕ್ಕಿ ಪಾಲಿಶ್ ಅಕ್ಕಿ ಅದೆಲ್ಲ ನಂಬ್ಕೊಂಡಿರ. ಯಾರಿಗೂ ಅದ್ರ ಬಗ್ಗೆ ಅಂದ್ರೆ ಇಮೇಜಿನ್ ಮಾಡ್ಕಂತಿಲ್ಲ, ಹಿಂಗೊಂದ್ ಕಾಲ ಇದ್ದಿತ್ತಂದ್ರೆ. ಈಗ ಕಾಣಿ, ಮೊದ್ಲೆಲ್ಲ ಮನೆ ಮುಂದೆ ಎಲ್ಲ ಕಣ್ಣ, ಆ ಕಣ್ಣಕ್ಕೆ ಸಗಣಿ ಗುಡಿಸಿ ಸಗಣಿ ಹೊಡಿತಿದ್ರೆ. ಇವತ್ ಯಾರ ಮನೆ ಕಣ್ಣ ಮಣ್ಣಿನ ಕಣ್ಣ ಇದ್ದಾರೆ, ಇಂಟರ್ಲಾಕ್ ಕಾಂಕ್ರೀಟ್, ನೀರ್ ಎಲ್ಲಿಗೆ ಹೋಗ್ಬೋದ, ನೀರ್ ಎಲ್ಲಿಗೆ ಹೋಗ್ಬೋದು. ಹಲೋ ನಮಸ್ಕಾರ. ಹಲೋ ಹಲೋ, ಮಾತಾಡಿ. ನಮಸ್ಕಾರ, ಯಾರ್ ಮಾತಾಡುದು, ಎಲ್ಲಿ ಮಾತಾಡುದು? ಯಾರು ಹೇಳಿ ಕಾಮಂಗರಾಜರ? ಯಾರ ಗೊತ್ತಿಲ್ಲ, ತೋರುದಿಲ್ಲ. ರಂಗನಕೆರೆ ಮಾತಾಡುದ? ರಂಗನಕೆರೆ ನೀ ಮಾಡೋರೊಬ್ರು ಚಂದ್ರಣ್ಣ ಅಂತ. ಚಂದ್ರಣ್ಣನಾ? ಚಂದ್ರಣ್ಣ. ಚಂದ್ರಣ್ಣ ನಮಸ್ಕಾರ. ನಮಸ್ಕಾರ. ನಿಮ್ದ ಯಾವ್ದ ಹಳೆ ನೆನಪಿದ್ರೆ ಹೇಳಿ. ಗೊತ್ತಾಯ್ತು ಗೊತ್ತಾಯ್ತು. ನಮಸ್ಕಾರ. ಹಳೆ ನೆನಪು ಯಾವ್ದಾದ್ರು ಇದ್ರೆ ಹೇಳಿ. ಮತ್ತೆ ನಾವೆಲ್ಲ ಹುಷಾರಿತ್ತ, ನೀವು ಹುಷಾರಿದ್ರಲ್ಲ. ತಾಪತ್ರೆ ಅಂತ ಇತ್ತು ಮನೆ ಬದಿಯ ಕೂಕಂಬುದು, ಈಗ ನೀನ್ ಅಂತ ಇಲ್ಲ ಅಲ್ಲ. ಅಲ್ಲ, ಯಾವ್ದಾರು ನೆನಪು ಹೋಯ್ದಿದ್ದಂತ ನೆನಪಿದ್ರೆ ಹೇಳಿ. ನಿಮ್ದು ಹಳತ್ತ ನೆನಪು ಯಾವ್ದಿದ್ರೆ, ನೀವು ಸಣ್ಣ ದೀಪ ಹಳತ್ತಲ್ಲ ಈಗ ಮಾಡ್ತಾ ಇತ್ತು. ಈಗ ಆಡ್ತಾ ಇತ್ತು ಚಂಡಿ ಮಣಿ ಆಡೋದು, ಇಂಥವ್ರು ಆಡ್ತಾ ಇತ್ತು ಲೋಡ್ ಆಡೋದ. ಚಂದ್ರಣ್ಣ, ಈಗ ಕೊರೋನಾ ಬಂದ ನಮ್ಗೆ ಅದು ಕೊರೋನಾ ಅಂತಲ್ಲ, ಕೆಲವೊಂದು ಪಾಠ ಕಲ್ಸೋಕೆ ಬಂದದ್ದ. ನಾವೆಂತ ಮಾಡ್ಕೋದಿತ್ತ, ಈಗ ನಾವು ಮುಂದೆ ಹ್ಯಾಂಗೆ ಜೀವನ ಸಾಗಿಸೋದಂಬುದನ್ನ ಈಗ ಪ್ರಿಪೇರ್ ಮಾಡ್ಕಿ. ಈಗ ಮನೆ ಕೂಕಂಡ್ ಚನ್ನಿ ಮಣ್ಣಿ ಆಡ್ತೆ, ಮುಂದೆ ಎಂತ ಮಾಡುದು, ಮುಂದೆ ನಮ್ಮ ಜೀವನ ಹ್ಯಾಂಗ ಸಾಗಿಸೋದು, ದುಡ್ಡು ಅಂದ್ರೆ ಕಷ್ಟ ಪರಿಸ್ಥಿತಿ ಐತಿ ಈಗ, ಜೀವನ ಸಾಗಿಸೋದು ಹೆಂಗಂದ್ರೆ. ಹೌದೌದು, ಎತ್ತಿ ಬಿಡ್ಬೇಡಿ, ಎತ್ತಿ ಬಿಡ್ಬೇಡಿ, ಎಲ್ಲದಕ್ಕೂ ಒಂದ್ ಸೊಲ್ಯೂಷನ್ ಅಂತ ಹೇಳಿ ಇರುತ್ತೆ. ಥ್ಯಾಂಕ್ಸ್ ಚಂದ್ರಣ್ಣ ಕಾಲ್ ಮಾಡೋದಕ್ಕೆ. ಚಂದ್ರಣ್ಣ ಮೀನ್ ಮಾರುದ, ಅವ್ರ ಮುಂದೆ ಎಂತದ್ದು ಅಂದಳಿ ಅವ್ರಿಗೆ ಅತಿ ಎಲ್ರಿಗೂ ಎಲ್ಲರಿಗೂ ಕಷ್ಟ ಇತ್ತು. ಮುಂದೆ ಎಂತ ಅಂದಳಿ ಗೊತ್ತಿಲ್ಲ, ಆದ್ರೂ ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡ್ದೆ. ಜೀವನ ಹೆಂಗ್ ಹೊತ್ತ ಇಲ್ಲಿ ಇವತ್ತಿದ್ರ ಬಗ್ಗೆ ಇನ್ನೊಂದು 30 ವರ್ಷ ಆದ ನಂತರ ನಾವು ಹೇಳಕ್ಕು ಸಾಕು. ನಾವು 2020 ಹಂಗೆ ಇಂಥದ್ದೊಂದು ಕಾಯಿಲೆ ಬಂದಿತ್ತು, ಅಷ್ಟು ನಾವು ಹಿಂಗ್ ಫೈಟ್ ಮಾಡಿದ್ದ. ನೀವು ಹೇಳ್ದೇನಿಲ್ಲ, ಪ್ಲೇಗ್ ಬಂದು ಎಷ್ಟೋ ಜನ ಸತ್ತು ಇರೋ ಆಗಲಿನ ಕಾಲದಂಗೆ, ಮುಂಬಕ್ಕೆ ಅಕ್ಕಿ ಇರಲಿಲ್ಲ. ಅದು ನಾನು ಹೇಳ್ತೆ ಕಣಿ, ಈ ಅಕ್ಕಿ ಇರಲಿಲ್ಲ ನಮ್ಗೂ ನೆನಪಾಯ್ತ. ಮೊದ್ಲು ಅನ್ನಕ್ಕೆ ಹೆಸರಿಡೋತಿಗೆ
ಒಂದು ಮೂರ್ ಸಿದ್ಧಿಯೋ ಮೂರ್ ನಾಲ್ಕು ಸಿದ್ಧಿ ಅಕ್ಕಿ ಹಾಕೋತಿಗೆ, ಒಂದ್ ಸಿದ್ಧಿ ಅಕ್ಕಿ ಪುನಃ ತಕೊಂಡು ಒಂದ್ ಮುಷ್ಟಿ ತಕೊಂಡ್ ನಮ್ಮನೆಗೂ ನಮ್ಮ ಅಜ್ಜಿ ಮಾಡತ್ಕೊಂಡಿದೆ. ಈಗ ಮಾಡ್ತಿಲ್ಲ, ಮೊದ್ಲು ನಾನು ಸಣ್ಣ ತಿಪ್ಪತ್ತಿಗೆ ಅಕ್ಕಿ ಹಾಕಿ ಒಂದ್ ಮುಷ್ಟಿ ತೆಗ್ದು ಇಡ್ತಿದ್ದೆ ನಾನು. ಅವತ್ತು ನಾನು ಯಾವತ್ತು ಕೇಳಿ ಎಂತ ತೆಗ್ದಿಡ್ತೇನೆ, ತೆಗ್ದಿಡ್ತೇನೆ ಹಗಡ ತೆಗ್ದಿಡ್ತೀನಿ ಈಗ ಎಂತ ನಮ್ಗೂ ಅವ್ರು ಸರಿಯಾಗಿ ಉತ್ತರ ಕೊಡ್ತಿರ್ಲಿಲ್ಲ. ಮನೆಯವ್ರದ್ದು ತಪ್ಪಿತ್ತು, ಅವತ್ತು ನಮ್ಗೆ ಹೇಳಿಲ್ಲ. ಬಟ್ ಎಂತ ತೆಗ್ದಿಡ್ತಿದ್ರೆ ಅಂದ್ರೆ ಇಂಥ ಕಷ್ಟಕಾಲ ಬಂದಾಗ ಅದು ಉಂಬು ಕಕ್ಕಿ ಇಲ್ದಿದ್ದಂಗೆ ಅಪ್ಪಗ ಅಂತ ತೆಗ್ದಿಡ್ತಿದ್ದ. ಹಲೋ ನಮಸ್ಕಾರ, ಯಾರು ಮಾತಾಡೋದು? ಹಲೋ ಹೋಯ್ ನಮಸ್ಕಾರ, ಯಾರು ಮಾತಾಡೋದು, ಎಲ್ಲಿಂದ ಮಾತಾಡೋದು? ನಾವು ಪಾಂಡೇಶ್ವರದಿಂದ ಮಾತಾಡೋದು. ಹಾ ಹೇಳಿ. ಗಣೇಶ್ ಮೇಡನ್ ಅಂತ. ಹೇಳಿ ಗಣೇಶ್ ಮೇಡನ್ರೆ. ಏನಿಲ್ಲ, ನೀವು ಒಂದು ಹಳತ್ತ ನೆನಪಲ್ಲ ಹೇಳು ಕೇಳ್ರಿ ಅಲ್ಲ. ಹಾ ಹೇಳಿ ಮಾತಾಡಿ. ಹಲೋ ಕೇಳ್ತಿಲ್ಲ. ನೀವು ಹಳತ್ತ ನೆನಪಲ್ಲ ಹೇಳು ಕೇಳ್ರಿ ಅಲ್ಲ, ಅದೇ ಹೇಳು ಅಂದಲ್ಲಿ ಫೋನ್ ಮಾಡದ್ದೆ. ಹಾ ಹೇಳಿ ಹೇಳಿ. ಎಂತ ಇಲ್ಲ, ನಮ್ದು ಎಂತ ಇಲ್ಲ, ಬೆಳಿಗ್ಗೆ 7 ಗಂಟೆಗೆ ಹೇಳುದು. ನಮ್ದೊಂದು ಶಾಲೆ ಇತ್ತು ಪಾಂಡೇಶ್ವರ ಮೂಡಾಡು ಶಾಲೆ ಅಂತ ಹೇಳಿ. ಅಲ್ಲಿ ಹಾಕುದು ಒಂದು ಬ್ಯಾಟ್ ಒಂದು ಬೋಲ್. ಬೋಲ್ ಅಂದ್ರೆ ಗೊತ್ತಿತ್ತಲ್ಲ ನಿಮ್ಗೆ, ನಮ್ಗೆ ಸಣ್ಣ ದಿಪ್ಪತ್ತಿ ಹೆಂಗಿರುತ್ತೆ ಅಂತ ಹೇಳಿ. ಒಂದು ಬೋಲ್ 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 ಅದ ಅದಕ್ಕೆ ಇದು ಇಪ್ಪುದಿಲ್ಲ ಮ್ಯಾಲಿದೆ. ಒಂದು ಬೆಳಗ್ಗೆ ಒಂದ್ ಗಳಿಗೆ ಆಡುದು, ಕಡೆಗೆ ಸ್ವಲ್ಪ ತಪ್ಪು ಗೋಯ್ ಬೀಜ ಆಟ, ಕಡೆಗೆ ಸ್ವಲ್ಪ ತಪ್ಪು ಕಳ್ಳ ಪೊಲೀಸ್ ಆಟ, ಸ್ವಲ್ಪ ತಪ್ಪು ಹೊಡೆದಾಟ ಮರ್ಕೋತಿ ಮರ್ಕೋತಿ. ಈಗಿನ ಮಕ್ಕಳಿಗೆ ಇಲ್ಲ ಅದೆಲ್ಲ. ಯಾವ್ದು ಹೇಳಿ? ಈಗಿನ ಮಕ್ಕಳಿಗೆ ಎಂತ ಇಲ್ಲಪ್ಪ, ಈಗಿನ ಮಕ್ಕಳಿಗೆ ಖಾಲಿ ಮೊಬೈಲ್ ಯೂಟ್ಯೂಬ್ ಬಿಟ್ರೆ ಮತ್ತೆಂತ ಇಲ್ಲ. ಮತ್ತೆಂತ ಇಲ್ಲ. ಈಗಿನ ಮಕ್ಕಳಿಗೆ ಮರ ಹತ್ತತಿ ಅಂತೇಳಿ ಹಾರ ಈಗ ಮನೆಗೆ ಅಬ್ಬಿ ಬಿಡ್ತಾಳ. ಎಳಕ ಒಂದ್ ಗಡ ಮರ ಹತ್ತತಿ ಅಂತ ಗಡ ಅಂದ್ರೆ ಎಳಕ ಬಂದು ಅಬ್ಬಿ ಬಿಡುದಿಲ್ಲ, ಅಪ್ಪನ ಬಿಡುದಿಲ್ಲ, ಅಪ್ಪನು ಬಿಡುದಿಲ್ಲ. ಅದೇ ಅದು ತಪ್ಪು. ಈಗ ಪೇರೆಂಟಿಂಗ್ ಎಂಬುದು ದೊಡ್ಡ ಸಬ್ಜೆಕ್ಟ್, ಅದ್ರ ಬಗ್ಗೆ ಕಾಂಪಿಟೇಷನ್. ನಮ್ಮ ಅಬ್ಬಿಗೆ ಬೆಳಿಗ್ಗೆ ನಾವು ಹೊರ ಸಾಯಂಕಾಲ ಮನೆಗೆ ಬರ್ತಿತ್ತು ಒಂದು ಧೈರ್ಯ ಇರ್ತೀವಿ. ಈಗ ಮಕ್ಕಳ ಅಬ್ಬಿ ಕಾಣಿ ನಾವು ಒಂದು ಚೆಡ್ಡಿ ಹಾಕೊಂಡ್ರೆ ಆ ಚೆಡ್ಡಿ ಕಿಶಿ ಎಂಬುದು ನಮ್ದು ಮುಂಗಲ್ ಗಂಟೆವರೆಗೆ ಇರುತ್ತೆ ಅಂದ್ರೆ ಅಷ್ಟು ಗೋಯ್ ಬೀಜ ಮತ್ತೆ ತೊಡಿಯೆಲ್ಲ ಸುಟ್ಟ ಹರಿ ಹೋಗಿರ್ತದೆ. ಮತ್ತೆ ವಡ್ಡಿ ಹೇಳುದು ನಮ್ಮತ್ರ 8 ವಡ್ಡಿ ಬಾಯಿ ಬೀಜಕ್ಕಿನ ಒಳಗ ಸೇರ್ತದ್ರೆ ತೊಡಿ ಪೂರ ಸುಟ್ಟ ಹಾರಿ ಇರುತ್ತೆ. ಹೌದು ಹೌದು ಗಣೇಶ್ ಮೇಡನ್ ರೀ, ಕಾಲ್ ಮಾಡಿದ ತುಂಬಾ ಖುಷಿ ಆಯ್ತಾ. ಓಕೆ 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 ಸುನಿಲ್ ರೀ, ಓಕೆ ದಿನೇಶ್. ಓಕೆ ಓಕೆ ಗಣೇಶ್ ಮೇಡನ್ ರ ಅದು ಪಾಂಡೇಶ್ವರದವ್ರೆ ನಂಗೆ ಗುರ್ತಿರ್ಪಾರೆ. ಅವ್ರ ಅವ್ರ ಅನುಭವಗಳನ್ನ ಹೇಳ್ಕೊಂಡ್ರು ನಮ್ಮೊಟ್ಟಿಗೆ ಆಡ್ತಿದ್ದೀರ ಅವ್ರು. ನಾವು ಆಗಳಿಕೆ ಸಣ್ಣ ದಿಪ್ಪತ್ತಿಗೆ ಇದೇ ಆಟ ಕಡಿಕ್ ಒಂದ್ಸಲ ನಾವೆಂತ ಮಾಡಿತ್ತಂದ್ರೆ, ನಾನು ಒಂದು ಮತ್ತೆ ವಿಜಿತ್ ಆಚಾರ್ಯ ಅಂದೇಳಿ ನಮ್ದು ಫ್ರೆಂಡ್ ಅವ, ನಾವು ಬಾಲ್ವಾಡಿಂಗ್ ಇಪ್ಪತ್ತಿಗೆ ನಮ್ ಬಾಲ್ವಾಡಿ ಮಧ್ಯಾಹ್ನ ರಜೆ, ನಮ್ಗಲ್ಲಿ ಬಾಲ್ವಾಡಿ ಶಾಲೆಗೆ ಮನ್ಕಂಬ್ದೆ. ಎಂತಕಂದ್ರೆ ಮನೆಗೆ ಅಪ್ಪ ಅಮ್ಮ ಎಲ್ಲ ಶಾಲೆಗೆ ಹೋಗ್ತಿದ್ದ, ಅಪ್ಪ ಅಮ್ಮ ಎಲ್ಲ ಕೆಲ್ಸಕ್ಕೆ ಹೋಗ್ತಿದ್ರ, ಅಣ್ಣ ದಿಕ್ಕಳು ಶಾಲೆಗೆ ಹೋಗ್ತಿದ್ದೀರ ದೊಡ್ಡ ಕ್ಲಾಸ್. ನಮ್ಮ ಮನೆಗೆ ಯಾರಿಲ್ಲ, ನಾವಿಬ್ರು ಹೋಗಿ ಒಂದು ಬೆಂಕಿ ಬಿಡ್ಕಿ ತಕೊಂಡ ಅಂದ್ರೆ ಹಂಚ್ಕಟ್ಟಿತ್ತಲ್ಲ, ಹಂಚ್ಕಟ್ಟ ಹುಲ್ಲಿಗೆ ಬೆಂಕಿ ಹಾಕದ್, ಬೆಂಕಿ ಹಾಕಿ ಆ ಹುಲ್ಲು ಹಿಡ್ಕೊಂಡು ಹೋಯಿತ್ತಲ್ಲ ಹುಲ್ಕುತ್ರಿಯವ್ರಿಗೆ ಹೋಯಿ, ಆ ವಿಜಿತಾಚಾರ್ಯ ಚಿಕ್ಕಪ್ಪ ಬೆಸ್ಕೊಬಂದು ಏಡ್ ನೇಲ್ಸಿ ಕೊಟ್ಟದ್ದು ಇವತ್ತಿಗೂ ನೆನಪಿತ್ತು. ಅಂದ್ರೆ ಅವತ್ತದು ದೊಡ್ಡ ಕ್ರೈಮ್ ಅವತ್ತಿಗೆ ನಮ್ದು. ನಾವು ಮಾಡಿದ್ರಿಂದ ನಮ್ಗೆ ಒಂದನೇ ಕ್ಲಾಸಿಗೆ ಡೈರೆಕ್ಟ್ ಒಂದನೇ ಕ್ಲಾಸ್ ನಮ್ಗೆ ಒಂದೇ ಬಾಲೋಡಿ ಅಲ್ಲಿಗೆ ಪ್ರಮೋಷನ್. ಆ ತರದ ನೆನಪುಗಳೆಲ್ಲ ಇತ್ತು. ಇವ್ರು ಹೇಳ್ತಿದ್ರು ಕಣಿ, ನಾವು ಇವತ್ತಿನ ಕಾಲಘಟ್ಟದಂಗೆ ಎಂತ ಆಯ್ತಂದ್ರೆ ಮಕ್ಕಳಿಗೆಲ್ಲದೂ ಸಿಕ್ಕತ್ತೆ ಕಣಿ. ಈಗ ಇವತ್ತು ಟ್ಯಾಲೆಂಟ್ ಅಲ್ಲಿ ಯಾವ್ದಕ್ಕೆ ಯೂಸ್ ಆಗ್ತಿತ್ತು ಗೊತ್ತಾ? ಫೇಸ್ಬುಕ್, ವಾಟ್ಸ್ಆಪ್, ಪಬ್ಜಿ ಮತ್ತೆ ಟಿಕ್ಟಾಕ್. ಮತ್ತೆ ಸಣ್ಣ ಮಕ್ಕಳ ಲಾಕ್ ಓಪನ್ ಮಾಡಿ, ಸಣ್ಣ ಮಗು ಸದೇ ಲಾಕ್ ಓಪನ್ ಮಾಡಿ ಯೂಟ್ಯೂಬ್ ಓಪನ್ ಮಾಡಿ ಅಲ್ಲ ಇದಲ್ಲ ಇದು ಅಂತ. ಆಗಳಿಗೆ ನಮ್ಗೆ ಹಂಗಲ್ಲ, ಅವ್ರು ಹೇಳ್ರಿ ಗೋಬೀಜ ಆಡುದು, ಗೋಬೀಜ ಎಲ್ಲರ ಕೈ ಗೋಬೀಜ ಒಂದು ಕಲ್ಲು, ಅದೇ ನಾನು ಶೂಟ್ ಹಾಕಿ ತೆಗ್ದೆ ಅವ್ನು ವಿನ್ ಆದ ಅಂದಳೆ ಹಂಗೆ. ಆತರ ಆಟಗಳು ಮತ್ತೆ ಲಗೋರಿ ಆಟಗಳು ಬೆಂಚ್ ಎಂಡ್, ಆ ಮೇನ್ ಪಾಯಿಂಟ್ ಬೆಂಚ್ ಎಂಡ್. ಬೆಂಚ್ ಎಂಡ್ ಅಂದ್ರೆ ಸುಮಾರು ಜನ ಗೊತ್ತಿಲ್ಲ, ಅದ್ರ ಬಗ್ಗೆ ಒಂದ್ ಎರಡು ಪಾಯಿಂಟ್ ಹೇಳಿ. ಬೆಂಚ್ ಎಂಡ್ ಎಂತ ಪಾಯಿಂಟ್? ಈಗ ನಾವು ಕಾರ್ಯಕ್ರಮ ಬೆಂಚ್ ಎಂಡ್ ಅಂತೇಳಿ ಇಟ್ಟದ್ದು ಎಂತಕ್ಕಂದ್ರೆ ಆ ಬೆಂಚ್ ಎಂಡ್ ಒಂದು ಹಳೆ ಆಟ ಒಂದು. ಇನ್ನೊಂದು ಆ ಬೆನ್ ಹಿಂದಿನ ನೆನಪುಗಳು ನಮ್ಮ ಆ ನೆನಪುಗಳೆಲ್ಲ ಆಯ್ಲಿ, ನಾವು ಆ ನೆನಪುಗಳಿಂದ ಹೊಸತನ್ನು ಕಲಿಯುವ ಅನ್ನು ಅಂತ ಹೇಳ್ತೆ. ಅದಕ್ಕೋಸ್ಕರ ಬೆಂಚ್ ಎಂಡ್ ಅಂದ್ರೆ ಇಟ್ಟದ್ದು. ಇನ್ನೊಂದು ಕಾಲ್ ಇತ್ತ ಕಾಮ. ಹಲೋ ನಮಸ್ಕಾರ. ಹಲೋ ಹಲೋ ನಮಸ್ತೆ. ಹಲೋ ನಮಸ್ತೆ, ನಮಸ್ಕಾರ ಹೇಳಿ ಅಣ್ಣ. ದಯಾಕರ್ ಅಂತ, ಹೇರಂಜಲಿಂದ ಹೇಳಿ. ನಿಮ್ದು ಯಾವ್ದಾದ್ರು ಹಳೆ ನೆನಪು? ಹಳೆ ನೆನಪಲ್ಲ ಹೇಳಿ ಅಂತ್ರಿ ಅಲ್ಲ, ಹಾಗೆ ನಮ್ದು ಹಳೆ ನೆನಪಲ್ಲ ನೆನಪು ಆಯ್ತಂದ್ರೆ ಆಗಲಿಕ್ಕಲ್ಲ, ಈ ನಾವು ಮಕ್ಕಳ ಅಟ್ಕಿದಳಿಗೆ ದಾನಿ ಹೇಳ್ತೀನಿ, ದಾನಿ ತಕ ಒಲೆ ಹಾಕ್ರು ಕೂಡ್ಲಿ ಅದು ಬೂಡ್ ಅಂದ್ರೆ ಸೊಡ್ಡಿಗೆಲ್ಲ ಹೊಟ್ಟಿ
ಅದನ್ನೇ ಬಿಸಿ ಕಿಸಿ ಗುಂಟಿ ಮೇಯಿಸು ಕೋತಿತ್ತು. ಈಗ ಎಂತ ಆಯ್ತಂದ್ರೆ ಈಗ ಹೋಟ್ಲ ಮನೆಗೆಲ್ಲ ಹೋಗಿ ಬಂತ, ಈಗ ಈ ಲಾಕ್ ಡೌನ್ ವಿಚಾರ ಬಂತ, ಈಗ ಎಂತ ಆಯ್ತಂದ್ರೆ ಅದೇ ಈಗ ತಿಂಪ ಪರಿಸ್ಥಿತಿ ಬಂತು. ಮೊದ್ಲೆಲ್ಲ ಅವ್ರು ಗ್ಯಾಸ್ಟ್ರಿಕ್ ಆತ ಅದ ಹತ್ತು ಇದ ಹತ್ತು ಅಂದೇಳಿ, ಈಗ ಎಂತ ಆತು ಇಲ್ಲ, ಈಗ ದಾನಿ ಮಾಯಿನ್ ಗೋಯ್ಟ ಅದೇ ಹೆಕ್ಕು ಕಾಲು ಬಂತ ಈಗ. ಅಲ್ಲ ಒಂದ್ ವಿಚಾರಕ್ಕೆ ಅದು ಒಳ್ಳೇದೆ, ಯಾಕೆ ಕೇಂದ್ರೆ ಈಗ ಕಣಿ ಅದೆಲ್ಲ ಪೌಷ್ಟಿಕಾಂಶ ಇರುವ ಆಹಾರ ನಾವು ತಿಂತಿಲ್ಲ. ಈಗ ನೂಡಲ್ಸ್ ಅದೇ ಇದು ಮಣ್ಣು ಬೂದಿ ಎಲ್ಲ ತಿಂದ್ಕಂಡ್ರೆ ಅದ ಹೊಟ್ಟೆ ಹಾಳು ಮಾಡ್ಕೊಂಡ್ ಬಿಟ್ರೆ ಈಗ ನಾವು ಹಾಂಗಿಂದೆಲ್ಲ ಪೌಷ್ಟಿಕ ಆಹಾರ ತಿಂತಿಲ್ಲ. ಮತ್ತ ಇನ್ನೊಂದು ಕೇಳಿ, ಈಗ ಮೋದಿ ಅಯ್ಯೋ ಮೆಹಂದಿ ಕಾಂತ್ರಿಯ ಬೇಂಡ್ ಕಾಂತ್ರಿಯ ಬೇಕಾದ ಡಿಜೆ, ಈಗ ಮೂವತ್ ಜನರ ಒಳಗ ಜನರ ಒಳಗ ಮೋದಿ ಆತ, ಅದು ಇನ್ನು ಮುಂದೆ ಅದೇ ಕೊಡಿವಾಣಕ್ ಬಂದ್ರೆ ಈ ಬಡವ್ರ ಬಗರಿಗೆಲ್ಲ ಎಷ್ಟು ಒಳ್ಳೆ ಅಂತ ಹೇಳಿ. ಹೌದೌದು ನೀವ್ ಹೇಳದ್ ಹೌದ ಕರೆಕ್ಟ್. ನೀವ್ ಹೇಳುದ ಎಲ್ಲ ಸಮ, ಈಗ ಈಗಿನ ಮಕ್ಕಳು ಯಾರು ದಾನಿ ತಿಂತಿರ್ಕಂಬ, ದಾನಿ ಅಂದ್ರೆ ಹಲಸಿನ ಹಣ್ಣಂಗ ಒಂದ್ ದಾನಿ ಇರುತ್ತಂದೇಳಿ ಗೊತ್ತಿಪ್ಪುದಿಲ್ಲ ಅವಕ್ಕೆ, ಗೊತ್ತಾಯ್ತಾ? ಈಗ ಸೊಳಿ ಒಚ್ಚಿ ಬಾಯಿಗೆ ಇಡುದ್ ಇಡು ಅಂದ್ರೆ ತಿನ್ಬೇಡಿ ಅಂತ, ಹಂಗಿಂದೆಲ್ಲ ತಿನ್ಬೇಡಿ ಹೊಟ್ಟಿಗೆ ಹತ್ತಿಲ್ಲ ಹೊಟ್ಟಿಗೆ ಹಚ್ಚತ್ತಂತ. ಅಲ್ಲ ಈಗ ಭಕ್ತಿ ಕಾಲಕ್ಕೆ ನಾವು ಇಂಬ ಇಂಬ ಇತ್ತಲ್ಲ, ಇಂಬ ತೆಗೆದು ಭಕ್ತಿ ಮಾಡಿ ಗುಳಂ ಗುಳಂ ನುಂಗ್ತಿದ್ವಿ, ಈಗ ಇಂಬ ಹಲಸಿನ ಹಣ್ಣಿಗೆ ಮಾತಾಡೋರಿಲ್ಲ. ಥ್ಯಾಂಕ್ಸ್ ಕಾಲ್ ಮಾಡೋದಕ್ಕೆ, ನಿಮ್ಮ ಅನುಭವ ಹೇಳದಕ್ಕೆ ಥ್ಯಾಂಕ್ಸ್. ನಿಮ್ಮ ಹಳೆ ಅದೇ ಕಾಣಿ ಎಷ್ಟು ಜನ ಅವ್ರ ಹಳೆ ನೆನಪುಗಳನ್ನ ಹೇಳ್ತಾ ಇದ್ರ ಮನುಷ್ಯ ಕಾಣಿ ಎಷ್ಟು ದುಡ್ಡಿನಿಂದ ಓಡ್ತಿದ. ಈಗ ಈ ಕೊರೋನಾ ಒಂದು ವೈರಸ್ ಎಲ್ಲದಕ್ಕೂ ಬ್ರೇಕ್ ಹಾಕಿಬಿಟ್ಟು ಮಕ್ಕಳಿಗೆ ಗೊತ್ತಿಲ್ಲ, ಮಕ್ಕಳಿಗೆ ಅದನ್ನ ಕಲ್ಸಿ ಕೊಡಕ ಇದೆಲ್ಲದೂ ಆಗಳಿಗೆ ಚಾಬಾಯಿಗೆ ದಾನಿ ಬೇಸಿ ಕೊಡ್ತಿದ್ರ ನಮ್ಮನೆಗೆ. ಅದೇ ದಾನಿ ತಿಂದದ್ದ ಮತ್ತೆ ಇವತ್ತು ಕೇಳಿ, ಇವತ್ ಮಕ್ಕಳಿಗೆ ಕರೆಕ್ಟ್ ಟೈಮಿಗೆ ಹಲ್ಲಿ ಉದ್ರಿಹತ್ತಿಲ್ಲ. ಹಲ್ಲು ಉದ್ರಿಹೋದ ಕಾರಣ ಎಂತ ಗೊತ್ತಿತ್ತಾ? ಫುಡ್. ಅವ್ರು ತಿಂಬು ಮ್ಯಾಗಿ, ಅದ್ ನಾವೆಲ್ಲ ಮಾವಿನಕಾಯಿ ಕಚ್ಕ ತಿಂತಿತ್ತ, ನೆಲಗಡ್ಲಿ ತಿಂತಿತ್ತ, ಹಸಿ ನೆಲಗಡ್ಲಿ ತಿಂತಿತ್ತ, ನಮ್ಮ ಹಲ್ಲು ಕರೆಕ್ಟ್ ಟೈಮಿಗೆ ಉದ್ರಿ ಹೋತಿತ್ತು. ಇವತ್ತಿನ ಮಕ್ಕಳಿಗೆ ಎಷ್ಟು ಜನ ಹಲ್ಲು, ನೀವು ತುಂಬ ಹಿಂದೆ ಕಾಣಿ ನಮ್ಮ ಅಜ್ಜ ಅಜ್ಜಿ ಅಲ್ಲ, ಅವ್ರು 79 ವರ್ಷ ಅವ್ರು ಹಲ್ಲೆಲ್ಲ ಸಾಪ್ ಇರ್ತಿತ್ತು. ಇವತ್ತ ಇವತ್ತು ಹಂಗಲ್ಲ, ಇವತ್ತು ಫುಡ್ ಎಲ್ಲ ಇದಿಲ್ಲ. ಒಂದು ಕಾಲ್ ಇತ್ತ, ಒಂದು ಕಾಲ್ ತಕ್ಕಮ್ಮ. ಹಲೋ ಹಲೋ ಹೋಯ್ ನಮಸ್ಕಾರ. ಹಲೋ ನಮಸ್ತೆ ಸರ್, ನಾ ಇಲ್ಲಿ ಸಾಸ್ತಾನದಿಂದ. ಹೇಳಿ, ಯಾರು ಮಾತಾಡೋದು? ಹಲೋ, ನಿಮ್ಮ ಹೆಸರು ಹೇಳಿ. ಸಾಸ್ತಾನದಿಂದ ವಿಜಯಲಕ್ಷ್ಮಿ ಮಾತಾಡೋದು. ಹೇಳಿ ಮೇಡಮ್. ಹಳೆಯ ಕಾಲದ ಬಗ್ಗೆ ಎಲ್ಲ ಭತ್ತ ಇತ್ತಲ್ಲ ಈಗ. ಹಲೋ ಹೇಳಿ. ಹಾ, ಈಗ ಮನೆಯಲ್ಲಿ ಒಲೆ ಆಗ್ಲಿ ಅಥವಾ ಮೊದ್ಲು ಒಲೆ ಎಲ್ಲ ಇರ್ತಿತ್ತು, ಈಗ ಮನೆಯೊಳಗ್ ಸ್ಲ್ಯಾಬ್ ಮನೆಯೊಳಗ್ ಒಲೆ ಇದ್ರೆ ಆತಿಲ್ಲ ಅಂತ ಹೇಳ್ತೀವಿ. ಈಗ ಒಂದ್ ದೊಡ್ಡ ಮನಿ ಮಾಡ್ರೆ ಒಲೆ ಇಲ್ಲ, ಕಡುಕಲ್ ಇಲ್ಲ, ಯಾವ ಹಳೆಯ ಐಟಮ್ಗಳೇ ಬೇಡ. ಹಳೆಯವ್ರ ಹಿಡ್ದ ಹಳೆಯವ್ರನ್ನೀಗ ಹಾಸ್ಪಿಟ್ಲಿಗೆ ವೃದ್ಧಾಶ್ರಮಗಳಿಗೆ ಸೇರ್ತಿದ್ರ, ಹಳೆಯ ಸಂಪ್ರದಾಯಗಳನ್ನೇ ಹೊರ್ಗಡೆ ಹಾಕಿರ. ಈಗ ತಂದೆ ತಾಯಿನೆಲ್ಲ ಕಾಂತಿಲ್ಲ ಬೆತ್ತಿಲ್ಲ ಅಂತ ಅವ್ರು ಕಳ್ಸಿ ಕೊಟ್ಟಂತ ವಿದ್ಯೆಗಳೇ ಯಾವ್ದು ಇಲ್ಲ ಸರ್. ಈಗ ಹೌದು ಕಾಣಿ, ಎಂತ ಎಂತ ನಾನ್ ಎಲ್ಲರೂ ಹೇಳದ್ ಕೇಳಿದಿ ಈ ಮಾತ, ವೃದ್ಧಾಶ್ರಮಕ್ಕೆ ಹಾಕ್ರು ವೃದ್ಧಾಶ್ರಮಕ್ಕೆ ಹಾಕ್ರ ಅಂತೇಳಿ ಹೇಳತ್ತಲ್ಲ. ಈಗ ನಾವು ಒಂದ್ ಮನಿ ಕಟ್ಟುದು ಅಥವಾ ಹೊಸ ಬೈಕ್ ತಕೊಂಡ್ರು, ಹೊಸ ಬೈಕ್ ತಗೊಂಡ್ರು ಗೊತ್ತಿಗೆ ಎಂತ ಮಾಡುದು ಗೊತ್ತಾ? ಫಸ್ಟ್ ನಾವು ನಮ್ಮ ಮಕ್ಕಳ ಹೆಸರು ಹಾಕತ್ತ, ಅಪ್ಪ ಮಗು ಇದ್ದಾರೆ ಅವಳ ಹೆಸರು ಹಾಕತ್ತ ಬೈಕ್ ಹಂಗೆ. ಆ ಮಗು ಮುಂದೆ ಅವ್ರು ಒಂದ್ ಎಂತ ತಕೊಂಡ್ರು ಗೊತ್ತಿ, ಅವ್ರ ಮಗಿದ ಹೆಸರೇ ಹಾಕುದು, ಅಪ್ಪ ಅಮ್ಮನ ಹೆಸರು ಹಾಕುದಿಲ್ಲ. ನಾವ್ ಕಲ್ಸಿ ಕೊಡ್ಕ, ನಾವೆಂತ ಮಾಡ್ಕೊದಿತ್ತ? ನಾವು ಅಪ್ಪ ಅಮ್ಮನ ಹೆಸರು ಹಾಕಿದ್ರೆ ನಾವು ಅಪ್ಪ ಅಮ್ಮಂಗ್ ಮರೆದು ಸರ್ ಮನೆ ಕೊಟ್ರೆ ಹೆಂಗಸ್ರ ಮಕ್ಕಳೇ ಈಗ ಒಲೆ ಬೇಡ ಅಥವಾ ಕಡುಕೋಲ್ ಬೇಡ ಅಥವಾ ಮನೆಯಲ್ಲಿ ಯಾವ್ದು ಸಂಪ್ರದಾಯದ ವಸ್ತುಗಳೇ ಇಲ್ದೆ ಲಾಸ್ಟ್ ಈಗ ಹಳೆಯವ್ರ ಯಾರ ಮೇಲೆ ತಂದೆ ತಾಯಿನ ಬೆಚ್ಕಂತರ. ಅದಕ್ಕೆ ದಯವಿಟ್ಟು ಎಲ್ಲಾ ತಂದೆ ತಾಯಿಗಳು ಹಳೆಯ ಸಂಪ್ರದಾಯಗಳನ್ನ ಹೇಳಿ ಕೊಡ್ಲಿ ಅನ್ನ ಹೇಳುದು. ನಾವು ಹಳೆಯವರಲ್ಲ, ನಮ್ಗೂ 28-29 ವರ್ಷದವರು, ಆದ್ರೂ ನಮ್ಗೆ ಹಳೆಯ ಸಂಪ್ರದಾಯಗಳ ಬಗ್ಗೆ ಬಹಳ ಖುಷಿ ಸರ್. ನಾನು ಇವತ್ತಿನ ಈಗ ಕೊರೋನಾ ಬಂದ ಎಲ್ಲ ಊರಿಗೆ ಬಂದಿರ್ ಸರ್, ಈ ಕೊರೋನಾ ಹೌದು ಕೊರೋನಾ ಮಹಾಮಾರಿ ಹೆದರ್ಕೊಂಡಿರ, ಆದ್ರೆ ಎಷ್ಟೋ ಮನೆಯಲ್ಲಿ ಸಂಪ್ರದಾಯಗಳೆಲ್ಲ ವಾಪಸ್ ಬರ್ತಿತ್ತು ಈ ಕೊರೋನಾ ಇದ ಕಾಯಿಲೆ, ಹಳೆಯ ಸಂಪ್ರದಾಯಗಳನ್ನೆಲ್ಲ ವಾಪಸ್ ತಗೋ. ನಾವು ಕೊರೋನಾದಿಂದ ಪಾಠ ಕಲು ತುಂಬಾ ಇತ್ತ, ಆ ಪಾಠ ಕಲುವ ಅದ ನಮ್ಗೆ ಹಳೆ ನೆನಪುಗಳನ್ನ ಮಾಡಿ ಕೊಟ್ಟಿತ್ತ. ಥ್ಯಾಂಕ್ಸ್ ನೀವು ಕಾಲ್ ಮಾಡಿದ್ದಕ್ಕೆ. ಥ್ಯಾಂಕ್ಸ್. ಎಲ್ಲ ಮತ್ತೆ ಮಗಳಕ್ಕೆಲ್ಲ ಮಸ್ತ್ ಜನ ಇರ್ತಿದ್ವಿ ಸರ್,
ಆಗಲಿಕ್ಕೆ ಯಾವ ಯುದ್ಧವೂ ಇಲ್ಲ, ಎಂತ ಗಲಾಟೆಗಳು ಇಲ್ಲ. ಈಗ ಒಂದ್ 4 ಜನ 5 ಜನ ಇಟ್ಕೊಂಡೆ ಗಲಾಟೆ ಆಗ್ತಿತ್ತು, ಈಗ ಎಲ್ಲರೂ ಒಂದ್ ಇರ್ಲೇಬೇಕು ಸರ್. ಆಚೆಗೆ ಹೋಗಿಲ್ಲ, ಈಚೆಗೆ ಹೋಗಿಲ್ಲ. ಓಕೆ, ಥ್ಯಾಂಕ್ ಯು, ಥ್ಯಾಂಕ್ ಯು ಕಾಲ್ ಮಾಡಿದ್ರಿ. ನೀವು ಕಾಲ್ ಮಾಡಿದಕ್ಕೆ ತುಂಬಾ ಥ್ಯಾಂಕ್ಸ್ ನಿಮ್ಗೆ. ಇದಿಷ್ಟು ನಾವು ಈಗ ಹಳೆ ನೆನಪುಗಳನ್ನು ಹೇಳಕೋ ನಾವ್ ಎಂತ ಎರಡು ದಿನ ಮಾತಾಡ್ತೀವಿ, ಇದನ್ನ ತುಂಬಾ ಹಂಚ್ಕೊಂತಿದ್ದ ಹಳೆ ನೆನಪು, ಹಳೆ ಸಂಪ್ರದಾಯ, ಹಳೆ ಆಟ, ಹಳೆ ತಿಂಡಿ, ಹಳೆ ಆಚರಣೆ ಎಲ್ಲದನ್ನು ಮಾತಾಡಕೋರೆ ನಮ್ಗೆ ಟೈಮೇ ಸಾಕಾಗಿಲ್ಲ. ಇವತ್ತು ಕಾರ್ಯಕ್ರಮಕ್ಕೆ ಕಾಲ್ ಮಾಡಿದವರಿಗೆ, ಕಡಿಕೆ ಅವರ ಅನುಭವಗಳನ್ನು ಹಂಚ್ಕೊಂಡವರಿಗೆ, ಎಲ್ರಿಗೂ ನನ್ನ ಮಾತಾಡೋಕೆ ಅವಕಾಶ ಕೊಟ್ಟ ದೈಜಿ ವರ್ಡ್ ಅವರಿಗೆ ಎಲ್ರಿಗೂ ನಾನು ಮತ್ತೆ ದೈಜಿ ವರ್ಡ್ ನಾನು ಹೇಳಲೇಬೇಕು. ಎಂತಕ್ಕಂದ್ರೆ ನಾವು ಸೆಲೆಬ್ರಿಟಿ ಅಲ್ಲ, ನಮ್ಮನ್ನಂತ ಸಾಮಾನ್ಯರನ್ನ ಕರ್ಕೊಂಡು ಬಂದು ಕೂಳಿಸಿ ಒಂದೆರಡು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟದಕ್ಕೆ ಎಲ್ರಿಗೂ, ಇವತ್ತು ಕಾರ್ಯಕ್ರಮವನ್ನು ಕಂಡರಿಗೆ, ಅದನ್ನು ಶೇರ್ ಮಾಡಿದವ್ರಿಗೆ ಎಲ್ರಿಗೂ ಈಗ ಸಂದರ್ಭದಲ್ಲಿ ನಾನು ಥ್ಯಾಂಕ್ಸ್ ಹೇಳ್ತೆ. ಇವತ್ತು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.